ಮಹನೀಯರು ನಮ್ಮ ವಿಜ್ಞಾಪನೆಗಳು. ಸಿಲ್ಕಲ್ಪುರ, ಕಜ್ಜಿಹುಂಡಿ, ಹೊಸಮ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಇವತ್ತಿನ ದಿವಸ ಶನೇಶ್ವರ ಸ್ವಾಮಿ ಹಾಗೂ ಮಹದೇಶ್ವರ ಸ್ವಾಮಿ ದೇವಸ್ಥಾನದ 20 ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಬೆಟ್ಟದ ಮಾದಳ್ಳಿ ಶ್ರೀ ಬಸವೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯವರಾದ ನಾವುಗಳು ವಂಡರಮಾಡು ದಿವಂಗತ ಲಿಂಗರಾಜರಸರಿಂದ ವಿರಚಿತವಾದ ಅಥವಾ ಹಲ್ಲಮ ಶರಣರ ಸಂದರ್ಶನ ಎಂಬ ಸುಂದರವಾದ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಕಲಾಭಿಮಾನಿಗಳು, ಕಲಾ ಪ್ರೇಕ್ಷಕರು ಈ ನಾಟಕದಲ್ಲಿ ಯಾವುದೇ ಲೋಪದೋಷಗಳು ಕಂಡು ಬಂದಾಗಿಯೂ ಅವುಗಳನ್ನು ಅಂಶಕ್ಕೆ ಒಂದೇ ಮನಸ್ಸಿನಲ್ಲಿ ಮನ್ನಿಸಬೇಕೆಂದು ನಿಮ್ಮಲ್ಲಿ ಕಳಕಳಿಯಿಂದ ನಾನು ಬೇಡಿಕೊಳ್ಳುತ್ತೇನೆ. ನಡೆದ ವಿಚಾರವನ್ನು ನೋಡಿದ ಮೇಲೆ ಮಾನವರು ಶಿವದ್ರೋಹಕ್ಕೆ ಮನೆ ಮಾಡುತ್ತಿರುವುದು ನ್ಯಾಯವೇ? ಈ ವಿಚಾರವು ಕಲಿಪುರುಷನಿಗೆ ತಿಳಿದಿದ್ದರೂ ಯುಗ ಧರ್ಮಕ್ಕನುಸಾರವಾಗಿ ಶಿವಭಕ್ತಿಯನ್ನು ಕೆಡಿಸಲು ಮನೆ ಮಾಡುತ್ತಿರುವನು. ಆದ್ದರಿಂದ ನಾನೀಗಲೇ ಹೋಗಿ ಯುಗ ಧರ್ಮಕ್ಕನುಸಾರವಾಗಿ ಶಿವಭಕ್ತಿಯನ್ನು ತಡೆಗಟ್ಟಲು ತಕ್ಕ ಏರ್ಪಾಡುಗಳನ್ನು ಮಾಡುವೆನು. ಮಹಾದೇವ, ನಿನ್ನ ಲೀಲ ವಿನೋದವು ಮುಂದೇನಾಗುವುದೆಂದು ನೋಡಿ ಆನಂದ ಪಡುವೆನು. ಮಹಾದೇವ ಮಹಾದೇವ. ಗಂಭೀರ ಸಿರಿ ಸಾಮ್ರಾಜ್ಯದಲ್ಲಿ ಸುರಗಂಭೀರ ಸಿರಿ ಸಾಮ್ರಾಜ್ಯದಲ್ಲಿ ನರಗಳ ಗಗನಂಬರದಿ ಈ ಗಂಭೀರ ಸ್ಥಳದ ಶಕ್ತಿಮಾಯನ್ನು ಬಂಧಿಸಿ ಬ್ರಹ್ಮಾಂಡವನ್ನೇ ಚೆಲ್ಲಾಡುವ ಈ ಕಲಿಪುರುಷನ ಸಾಮ್ರಾಜ್ಯದಲ್ಲಿ ವಿಕಲ್ಪಗಳು ವಿಶೇಷಗಳು ಶಾಂತವಾಗಿ ನೆರವೇರುತ್ತಿದೆ. ಅಲ್ಲದೆ ನಮ್ಮ ಕುಲದೇವತೆಯಾದ ಕಲಿಮಾಯನ್ನು ಎಲ್ಲರೂ ಭಕ್ತಿಯಿಂದ ಪೂಜಿಸುತ್ತಿರುವರೆ. ಸೊದೆನ ಒದಗಿತು ಫಲ, ಸೊದೆನ ಒದಗಿತು ಫಲ, ನೋಡಲಿದು ನೋಡಲಿದು ಸೊದೆನ ಒದಗಿತು ಫಲ. ಕರಗಿತು ಈಗಳು ಹಿಡಿಗೆ ಸಿಕ್ಕಿದಾಗ ಪಿಡಿದ ಕೆಳ ನುಡಿಯನಗೆ ಕರಗಿತು ಈಗಳು ಹಿಡಿಗೆ ಸಿಕ್ಕಿ ಪಿಡಿದ ನೀತಂ ಕೆಳ ನುಡಿಯನ ಅರಿಯೊಮ್ಮೆಟ್ಟಿ ಪೊಡಿ ಪೊಡಿ ಕೊಟ್ಟೆ ಅರಿಯೊಮ್ಮೆಟ್ಟಿ ಪೊಡಿ ಪೊಡಿ ಕೊಟ್ಟು ಕೊಂಡ ಮೊಂಡಗಳ ಚೆಂದಾಡುವೆನೋ ಕೊಂಡ ಮೊಂಡಗಳ ಚೆಂದಾಡುವೆನು. ಸೊದೆನ ಒದಗಿತು ಫಲ, ನೋಡಲಿದು ನೋಡಲಿದು ಸೊದೆನ ಒದಗಿತು ಫಲ, ಸೊದೆನ ಒದಗಿತು ಫಲ, ಸೊದೆನ ಒದಗಿತು ಫಲ. ಕಲಿರಾದರೆ ಮಾನವರು ಸಾಕಿ ಆನಂದದಿಂದೊಡನೆ ಈಶ್ವರನ ವ್ಯಕ್ತಿಯನ್ನು ಪೂಜಿಸುತ್ತಾ
ಭಸ್ಮ ಭಸ್ಮ ರುದ್ರಾಕ್ಷಿಯನ್ನು ಧರಿಸಿ ಅಹಂಕಾರದಿಂದ ಮೆರೆಯುತ್ತಿರುವರಿ. ಈಶ್ವರ ಭಕ್ತಿ ಎಂಬುದು ಕಾಳಮಹಿಮೆಗಳ ಭ್ರಾಂತಿ. ನನಗೆ ಸರಿ ಸಮಾನರಿಗಳು ಧೀರನಿಗೆ ಸುರಧೀರನಿಗೆ ನನಗೆ ಸರಿ ಸಮಾನರಿಗಳು ಧೀರನಿಗೆ ಸುರಧೀರನಿಗೆ ತ್ರಿಭುವನದೊಳಗೆ ನಾನು ಬಲೇಸ ತ್ರಿಭುವನದೊಳಗೆ ನಾನು ಬಲೇಸ ತ್ರಿಭುವನಾಂತ ಪದ ರಂಜಿಪುದು ತ್ರಿಭುವನಾಂತ ಪದ ರಂಜಿಪುದು ಶಪಥವ ನೀಡಿ ಸತ್ಯನಾದನು ಶಪಥವ ನೀಡಿ ಸತ್ಯನಾದನು ಸಾಧಿಸಿ ವೈರ್ಯತೆ ರುಂಡವ ಸಾಧಿಸಿ ವೈರ್ಯ ಛೇದಿಸಿ ರುಂಡವ ನನಗೆ ಸರಿ ಸಮಾನಗೆ ಧೀರನಿಗೆ ಸುರಧೀರನಿಗೆ ಧೀರನಿಗೆ ಸುರಧೀರನಿಗೆ ಧೀರನಿಗೆ ಸುರಧೀರನಿಗೆ ಕರಿರಾಜ ಯುಗಾಧಿಪತಿ ನೆನ್ನ ಸಮಾರಂಭದಲ್ಲಿ ಅನೇಕ ಜನ ಶಿವಭಕ್ತರನ್ನು ಕೆಡಿಸಿ ಪಂಚಮ ಮಹಾಪಾತಕ್ಕೆ ಗುರಿ ಮಾಡಿದವು. ಆಹುದು ಶ್ರೀಹತ್ಯ ಗೋಹತ್ಯ ಇವುಗಳು ಭೂಲೋಕದಲ್ಲಿನ ರಾವ ಕುಂಬಿ ಪೋತಕ ನರಕಗಳು. ಅದರಲ್ಲಿ ಮಾನವರನ್ನು ಒದ್ದುವುದೇ ನಮ್ಮಗಳ ಕರ್ತವ್ಯ. ಪ್ರಾಚಂಡ ಅರಿಷಡ್ವರ್ಗವನ್ನು ಶಿವಯೋಗಿಗಳು ಬಳಸುತ್ತಿರುವರು. ನಿನ್ನಿಂದ ಸೃಷ್ಟಿಸಲ್ಪಟ್ಟ ನಿನ್ನಿಂದ ಸೃಷ್ಟಿಸಲ್ಪಟ್ಟ ಮಾಯಾ ಮೋಹಿನಿಯರನ್ನು ಸಾಲದಿರುವ ಶಿವಯೋಗಿಗಳು ಅದಾರಿರಬಹುದು. ಮೋಹಿನಿ ಅಂತ ಜನಮುಡಿಗಳನ್ನು ಕಟ್ಟಿ ಮೋಹಿನಿಯ ದಿವ್ಯಭಾವವನ್ನು ಧಿಕ್ಕರಿಸುತ್ತಿರುವ ಆ ನಿರ್ಮೋಹರನ್ನು ಮೊದಲು ಬಂಧಿಸು. ತೇಜವಂತರೇ, ಅಷ್ಕಲಿತ ಮನಸ್ಸಿಯಾದ ನಮ್ಮಿಂದ ರಕ್ಷಿಸಲ್ಪಡುವ ನಮಗೆ ಹೆದರೇ. ಬರದಳು ಸಾರುತ್ತ ಕಲೆ ಚೆಲ್ಲುವೆ ಬರದಳು ಸಾರುತ್ತ ಕಲೆ ಚೆಲ್ಲುವೆ ಬರದಳು ಸಾರುತ್ತ ಕಲೆ ಚೆಲ್ಲುವೆ ಸೂರ್ಯಸಿದ ಸರಸಕ ಮುಗಿದರೆ ಸೂರ್ಯಸಿದ ಸರಸಕ ಮುಗಿದರೆ ಬರದಳು ಸಾರುತ್ತ ಕಲೆ ಚೆಲ್ಲುವೆ ಬರದಳು ಸಾರುತ್ತ ಕಲೆ ಚೆಲ್ಲುವೆ ದಾರಿಲಿ ನಿನಗಿರಿ ನೀತಿಯೇ ಸೂರ್ಯ ಮಾಡುವ ಕಾಲಕ್ಕೆ ದಾರಿಲಿ ನಿನಗಿರಿ ನೀತಿಯೇ ಸೂರ್ಯ ಮಾಡುವ ಕಾಲಕ್ಕೆ ಸರಸಿದ ವಸನಯ ಬಿಡಿಗಿನಿ ಸರಸನ ಸರಸಿದ ವಸನಯ ಬಿಡಿಗಿನಿ ಸರಸನ ನಿನಗುವ ತರತರ ನಿನಗುವ ತರತರ ವಸನೆಯ ಬಾರೆ ಬರಬಲು ಸಾರು ಕಳೆದೆಲ್ಲದೆ ಬರಬಲು ಸಾರು ಕಳೆದೆಲ್ಲದೆ ಬಲೆ ಸುಂದರಿ ಬಲೆ ಮನ್ಮಥನ ಸೌಖ್ಯದ ಸಂಭ್ರಮವನ್ನು ಧಿಕ್ಕರಿಸಿ ಈ ಪ್ರಪಂಚವನ್ನೇ ಸೂಡೆ ಮಾಡಿದ ನೀನು ಧರ್ಮಿಣಿಯೇ ದುರ್ಬಲ ಇವಳಿಗೆ ಶಿಕ್ಷೆ ಏನು? ಈಗಲ್ಲವೇ ಕಾಲಕೇತು ಗೆಲವೋ ಧರ್ಮಿಣಿ ತಲೆ ಎತ್ತು. ಪ್ರಚಂಡ ಭೈರವನಂತೆ ವಿಗಾಧಿಪತಿಯಾದ ಈ ಕಲಿ ಸಾಮ್ರಾಟನನ್ನು ಒಂದು ಸಾರಿ ಕಣ್ಣೆತ್ತಿ ನೋಡು. ಕದ್ದು ಕಂತೆ ನವಭಕ್ತಿಗಳನ್ನು ಕಾಲನ್ನು ನೆಚ್ಚಿ ಅದ್ಭುತ ಪರಾಕ್ರಮದಿಂದ ಮೆರೆತಿರುವ ನನ್ನ ಮಿತ್ರನಿಂದ ಬಂದವೇ ಮೂಡ, ಧರ್ಮದಿಂದ ಈ ಭೂಮಿ ನಿಂತಿರುವುದೆಂದು ನನಗೆ ತಿಳಿಯದೇನು? ಕವಿರಾಜರು ಧರ್ಮ ಮಂದಿರದಲ್ಲಿ ಆದರೆ ಸಕಲ ದೇವತೆಗಳು ನೀವು ಕೂಡ ಧರ್ಮಕ್ಕೆ ಅಧೀನರು. ಪಡ ಕೇಳು ಕರ ಪಿಡಿಯುತ್ತೇನ
ಪಾಪಿಗಳ ಪಾಪವನ ಸಹಿತ ಪಾಪಿಗಳ ಮೋಸವ ದೈಸುವ ದ್ರೋಹಿಗಳ ಶಿಕ್ಷಿಸಿ ಮೋಚಿಸಿ ಶಕ್ತಿಯ ತಗ್ಗಿಸಿ ಶಿಕ್ಷಿಸಿ ಮೋಚಿಸಿ ಶಕ್ತಿಯ ತಗ್ಗಿ ತಗ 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 ಬೆಳೆಯುತ್ತೆ ಬೆಳೆಯುತ್ತೆ ನಾವು ಕಡೆ ದಿಕ್ಕುವೆ ನಾವು ಕಡೆ ದಿಕ್ಕು ಪರತಿ ಬಂದವ ಕೈದವರ ಪರತಿ ಮೂರ್ತಿಯ ಮರೆತವರ ಪರತಿ ಬಂದವ ಕೈದವರ ಪರತಿ ಮೂರ್ತಿಯ ಮರೆತವರ ಮೋಟವ ದೈಹಿಕ ಭೋಗವ ಕೋಟಿಯ ಮೋಟವ ದೈಹಿಕ ಭೋಗವ ಕೋಟಿ ತಗ ತಗ ಬೆಳೆಯುತ್ತೆ ನಾವು ತಗ ತಗ ಬೆಳೆಯುತ್ತೆ ನಾವು ಕಡೆ ದಿಕ್ಕುವೆ ನಾವು ಕಡೆ ದಿಕ್ಕುವೆ ನಾವು ಕಡೆ ದಿಕ್ಕುವೆ ನಾವು ಧರ್ಮದೇ ಸಕಲ ಮಾಡೋರು ನಾವುಗಳು ನಿನ್ನ ನಿನ್ನ ಪ್ರೇಮ ಧರ್ಮಕ್ಕೆ ಅಧೀನರೆಂದು ತಿಳಿ ಅದು ನಿನ್ನಂತ ಮೂರ್ಖ ಮಾನವರ ಸಮ್ಮತವಾಗಿದೆ ಅಷ್ಟೇ. ಭದ್ರವ ಹಿಡಿದರೆ ನಾನು ಎದುರಿಗೆ ನಿಲ್ಲುವ ಶ್ರೀರನಾವನ ಭದ್ರವ ಹಿಡಿದರೆ ನಾನು ಎದುರಿಗೆ ನಿಲ್ಲುವ ಶ್ರೀರನ ಸಿದ್ಧಿಗತಿ ನೆನದರ ಆಟವಾದ ಎನ್ನುತ್ತಾ ಸಿದ್ಧಿಗತಿ ನೆನದರ ಆಟವಾದ ಎನ್ನುತ್ತಾ ಹಿಡಿಯುತ್ತ ಪಿಡಿಯುತ್ತ ಪಡೆಯುತ್ತ ಜಗದವು ಹಿಡಿಯುತ್ತ ಪಿಡಿಯುತ್ತ ಪಡೆಯುತ್ತ ಜಗದವು ಗೌರ ಭದ್ರವ ಹಿಡಿದರೆ ನಾನು ಎದುರಿಗೆ ನಿಲ್ಲುವ ಶ್ರೀರನ ಸಿದ್ಧಿಗತಿ ನೆನದರ ಆಟವಾದ ಎನ್ನುತ್ತಾ ಹಿಡಿಯುತ್ತ ಪಿಡಿಯುತ್ತ ಪಡೆಯುತ್ತ ಜಗದವು ಗೌರ ಭದ್ರವ ಹಿಡಿದರೆ ನಾನು ಎದುರಿಗೆ ನಿಲ್ಲುವ ಶ್ರೀರನಾವನ ಕಾಮಕಸರಗಳು ಮಾನವನಿಗೆ ಸುಖ ಸಂಪತ್ತುಗಳನ್ನು ಹೆಚ್ಚಿಸಿ ಮಾನವನಿಗೆ ಅನೇಕ ಸುಖಗಳನ್ನು ತಾನಾಗಿ ಕೊಡುವುದೇ ನಮ್ಮ ಕಲಿ ಧರ್ಮ. ಧರ್ಮವು ಚುಮ್ಮದ ಮೇಲಿನ ಪ್ರೋಕ್ಷಿಸಲ್ಪಟ್ಟ ಆ ನಿನ್ನ ಚನ್ನದ ಹೊತ್ತು ಗುಲ್ಕಾಪದಂತೆ ನವನ ಬರದಂತೆ ಹಾರಾಡುತ್ತಿರುವಾಗ ಆ ನಿನ್ನ ಧರ್ಮಗಳು ಇಲ್ಲಿ ನನ್ನ ಇಷ್ಟದಂತೆ ವರ್ತಿಸುತ್ತಿರಬೇಕು, ತಿಳಿಯಿತಾ? ಶರಣರ ಚರಣವ ಪೂಜಿಸಿ ನಾನು ಧರ್ಮಿಣಿಯೆಂದು ಪಡೆದೆ ಹೆಸರ. ಶರಣರ ಚರಣವ ಪೂಜಿಸಿ ನಾನು ಧರ್ಮಿಣಿಯೆಂದು ಪಡೆದೆ ಹೆಸರ. ಅವರನ್ನು ಏನಕ್ಕೆ ಈ ಪರಿಹಾರವೇ ಅವರನ್ನು ಏನಕ್ಕೆ ಈ ಪರಿಹಾರವೇ ಆಲಿಸು ಕಲಿ ಪುರುಷ ನೀನೀಗ ಧರ್ಮವೇ ಅಧರ್ಮ ತೋರಯ. ಧರ್ಮವತಿಯದೆ ಅಧರ್ಮವ ತೋರತ ಆಲಿಸು ಕಲಿ ಪುರುಷ ನೀನೀಗ ಕಲಿರಾಜ, ಏನಿನ ಪರಾಕ್ರಮವು ಬಸರಿಯ ಭಾಗ್ಯವನ್ನು ಬಂಜೆಯು ಬಯಸಿದಂತಾಯಿತು. ಇದರಿಂದಾಗಿ ಅಂತ್ಯದಲ್ಲಿ ನಿನಗೆ ಕೇಡು ತಪ್ಪದು ತಪ್ಪದು. ನಿನ್ನವರಿಂದಲೇ ಕೇಡು. ನುಂಗುವ ಮೃತ್ಯುವನ್ನು ಬಂಧಿಸಿ ಪಂಜರದೊಳಗೆ ಇಟ್ಟು ಪೂಜಿಸುವ ನನಗೆ ನಿನ್ನವರಿಂದ ಪ್ರತಿಬಂಧಕವೇ ಪ್ರತಿಯೊಂದ ಅವರನ್ನು ನಮ್ಮ ಬೆನ್ನುತ್ತಿವ ಧರ್ಮವ ತಾನ ಧರ್ಮವ ಅಡವಿಗೆ ಸೇರಿಸಿ ತಾನ ಧರ್ಮವ ಅಡವಿಗೆ ಸೇರಿಸಿ ದೀನ ಮಾನರ ಮಾಡದನೀಗ ತಾನ ಧರ್ಮವ ಅಡವಿಗೆ ಸೇರಿಸಿ ದೀನ ಮಾನರ ಮಾಡದನೀಗ ಕೊಲುಕುತ ಬಳುಕುತ ಮೆರೆಯುವ ಜಗತ್ತೊಳ್ ಜಗಿವೆನು ಶಿವಕುಲ ಧರ್ಮವ ಜಗಿವೆನು ಶಿವಕುಲ ಧರ್ಮವ ತಾನ
ದಾನ ಧರ್ಮವ ಅಡವಿಗ ಸೇರಿ ವೀನ ಮೌನ ರಾಮ ಹಾಡುವನೀಗ ದಾನ ಧರ್ಮವ ಅಡವಿಗ ಸೇರಿ ವೀನ ಮೌನ ರಾಮ ಹಾಡುವನಿ ಬಲುಕುತ ಮೆರೆಯುವ ಜಗತ್ತೊಳ್ ಬಲುಕುತ ಮೆರೆಯುವ ಜಗತ್ತೊಳ್ ಸಿಗಿಬೆನ್ನು ಶಿವಕುಲ ಧರ್ಮವ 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 ವಿಘಾತಿ ಪದಿದ ರಂಗವನ ಛಲಾಚರದಿ ಮೆರೆಯುವೆ ವಿಘಾತಿ ಪದಿದ ರಂಗವನ ಛಲಾಚರದಿ ಮೆರೆಯುವೆ ದರೆಯ ಮೆಟ್ಟಿ ಚೋರೆಯಾಂತು ಸುಖವ ಜಯಿಸಿ ಮೆರೆಯುವೆ ದರೆಯ ಮೆಟ್ಟಿ ಚೋರೆಯಾಂತು ಸುಖವ ಜಯಿಸಿ ಮೆರೆಯುವೆ ಗಗನ ಕಂದ ಸುಖದ ತೀರ ಧರ್ಮ ಜಾತಿ ತೀರನು ಗಗನ ಸಂಗ ಸುಖದ ತೀರ ಧರ್ಮ ಜಾತಿ ತೀರನು ವಿಘಾತಿ ಪದಿದ ರಂಗವನ ಚರಾಚರದಿ ಮೆರೆಯುವೆ ಚರಾಚರದಿ ಮೆರೆಯುವೆ ಚರಾಚರದಿ ಮೆರೆಯುವೆ ಚರಾಚರದಿ ಮೆರೆಯುವೆ ಫಲವನ್ನು ಒಟ್ಟುಗೂಡಿಸಿ ತುಂತುರು ಮಳೆಯಂತೆ ಆನಂದವನ್ನು ಬೀರುವುದೇ ಪ್ರೇಮ. ಆ ನಿನ್ನ ಪ್ರೇಮವು ನನ್ನ ಕಾರ್ಯಗೌರವವನ್ನು ಮರೆಮಾಚುತ್ತಿರುವುದಲ್ಲ. ಪ್ರಾಣೇಶ್ವರ, ನಿಮ್ಮ ಕರಕಮಲದಲ್ಲಿ ನಲಿಯುತ್ತಿರುವ ಈ ಮೋಹಿನಿ ಧನ್ಯಳಲ್ಲವೇ ಸ್ವಾಮಿ? ಶಿವಭಕ್ತಿಯನ್ನು ಗಳಿಸುವುದೇ ನನ್ನ ತಾತ್ಕಾಲಿಕವಾದ ಕಾರ್ಯಗೌರವವಾಗಿದು ಮೋಹಿನಿ. ನಿಮ್ಮ ಕಾರ್ಯ ಗೌರವವೇನು ದೇವ? ಮೋಹಿನಿ, ಮೋಹಿನಿ ಸ್ವಾಮಿ, ಸುಂದರವಾಗಿನಿ ಮನಮೋಹಿನಿ ಪ್ರಿಯ ಕಾಂತಮಣಿ ಕಾಮಿನಿ. ಮೋಹಿನಿ ದೇವ, ಸುಂದರವಾಗಿನಿ ಮನಮೋಹಿನಿ ಪ್ರಿಯ ಕಾಂತಮಣಿ ಕಾಮಿನಿ. ಮೋಹಿನಿ ಪ್ರೇಮಾನುರಾಗಿನಿ ಪ್ರಾಣೇಶ್ವರಿ ತಲೆಯ ಬೀರಿ ಬೀರಿ ಕನಕಾನಂದ ಗೌರವ ಪ್ರೇಮಾನುರಾಗಿನಿ ಪ್ರಾಣೇಶ್ವರಿ ತಲೆಯ ಬೀರಿ ಬೀರಿ ಕನಕಾನಂದ ವಾತರುವ ಶೃಂಗಾರವಾಗಿನಿ ಮನಮೋಹಿನಿ ಪ್ರಿಯ ಕಾಂತಮಣಿ ಕಾಮಿನಿ. ಮೋಹಿನಿ ಚಿಂತೆಯ ಪರಿಹರಿಸಿದೆ ಸುರಕಾಂತದಾರೆ ಗರಿಸಿದೆ. ಮೋಹಿನಿ ಚಿಂತೆಯ ಪರಿಹರಿಸಿದೆ ಸುರಕಾಂತದಾರೆ ಗರಿಸಿದೆ ಅಮರಲೋಕವನ್ನೇ ರಚಿಸಿದೆ ಅಮರಲೋಕವನ್ನೇ ಗರಿಸಿದೆ ಹೃದಯ ಶೋಕವನ್ನೇ ರಚಿಸಿದೆ ಅಮರಲೋಕವನ್ನೇ ರಚಿಸಿದೆ ಹೃದಯ ಶೋಕವನ್ನೇ ಧರಿಸಿದೆ. ಗರಿ ಸರಿ ಗರಿ ಸೊರೆಯಲ್ಲಿ ನಲಿದು ಬಾ ತಗಲು ತಗಿತದ ಯಬರು ತಗದಿ ಗಮನ ಸುಂದರವಾಗಿನಿ ಮನಮೋಹಿನಿ ಪ್ರಿಯ ಕಾಂತಮಣಿ ಕಾಮಿನಿ ಕಾಮಿನಿ ಮೋಹಿನಿ. ಪ್ರಾಣೇಶ್ವರ, ಮೋಹಿನಿ ಶಿವಭಕ್ತಿ ಕಲೆಯೇ ದೇವನೇ ಬಾರ ಸ್ವಾಮಿ.
ಎಂಬುದು ಒಂದು ಅಪೇಕ್ಷವಾದ ವಸ್ತು. ಅದರಲ್ಲಿಯೂ ಶಿವಭಕ್ತರನ್ನು ಈ ರೀತಿ ನಿರಾಸಕ್ತಿಗೊಳಿಸುವುದು ಇದು ನ್ಯಾಯವಲ್ಲ. ಅಂಡತೆಯ ಭಾರತೆಯನ್ನು ನ್ಯಾಯವು ಗೆಲ್ಲುವುದಲ್ಲವೇ? ಆದ್ದರಿಂದ ತಮಗೇನಾಗಬೇಕಾಗಿತ್ತು? ಶಿವಭಕ್ತಿಯನ್ನು ಕೆಡಿಸುವುದೇ ನನ್ನ ತಾತ್ಕಾಲಿಕವಾದ ಕಾರ್ಯ ಗೌರವಾಗಿರು ಮೋಹಿನಿ. ಸುಂದರವತಿ, ಶಿವಭಕ್ತಿಯನ್ನು ಕೆಡಿಸಿದರೆ ಅದು ಮರಳಿ ಪುಡಿಕಿಕ್ಕಿನ ಚಿನ್ನನಂತೆ ಪ್ರಪಂಚದಲ್ಲಿ ನಿಸ್ತಾರವನ್ನುವುದು. ಕೇಳು, ಕೈಲಾಸದಲ್ಲಿ ನಂದೀಶ್ವರರೇ ಮೊದಲಾದ ಅಮರ ಗಣಗಳು ಒಟ್ಟುಗೂಡಿ ಭೂದೇವಿಯೇ ಮೊದಲಾದ ದೇವತೆಗಳು ನನ್ನನ್ನು ನೋಡಬೇಕೆಂದು ಪ್ರಾರ್ಥಿಸುತ್ತಿರುವರು. ನಾನೀಗಲೇ ನಂದೀಶ್ವರರನ್ನು ಭೂಮಿಗೆ ಬರುವಂತೆ ಮಾಡಲು ಶಿವಲೋಕಗಳನ್ನು ಬಂಧಿಸಲೇಬೇಕು ಮೋಹಿನಿ. ಓಂ ನಮ ಶಿವಾಯ. ಓಂ ನಮ ಶಿವಾಯ. ಮುನಿಗಳೇ, ಅದನ್ನೇ ಅವಧಿಗೊಳ್ಳುತ್ತಿರುವರಿ. ಈ ಕಲಿ ಸಾಮ್ರಾಟನ ಸಾಮ್ರಾಜ್ಯದಲ್ಲಿ ಪ್ರಜ್ವಲಿಪ ನಿಮ್ಮ ಯೋಗ್ನಿಗಳಿಗೆ ರಕ್ತ ಕಲೆಗಳೆಂಬ ನಿಮ್ಮ ಯೋಗ್ನಿಗಳ ದರ್ಪಣೆಯನ್ನು ಕೊಡುವೆನು. ಜೈ ಕಲಿ ಮೋಹಿನಿ. ಮೋಹಿನಿ, ಲೋಕದ ದಿಗ್ವಿಜಯಾಗಿ ನನಗೆ ಜಯವನ್ನು ಕೋರುವೆಯಾ? ಸ್ವಾಮಿ, ನಿಮ್ಮ ಕರಕಮಲದಲ್ಲಿರುವ ನನ್ನಲ್ಲಿ ಇಷ್ಟೊಂದು ವಿನಯವೇ? ವಿನಯವಲ್ಲ, ಶಿವಭಕ್ತಿಯನ್ನು ನಿನ್ನ ಮೋಹಾಪಾಸದಲ್ಲಿ ಬಂಧಿಸಬೇಕು. ಬಾರೆ ಬಾಪ್ರಿಯೇ ಆನಂದದಿ ನಲಿಯುವ ಬಾಗ. ಬಾರೆ ಬಾಪ್ರಿಯೇ. ಬಾರೆ ಬಾಪ್ರಿಯೇ ಆನಂದದಿ ನಲಿಯುವ ಬಾಗ. ಬಾರೆ ಬಾಪ್ರಿಯೇ. ಬಾನಿನಲ್ಲಿ ಚಂದಮಾಮ ನಿನಗಾಗಿ ಕಾದಿದೆ. ಬಾನಿನಲ್ಲಿ ಚಂದಮಾಮ ನಿನಗಾಗಿ ಕಾದಿದೆ. ಎನ್ಮನದ ರಾಣಿ ನೀನೆ ಎಂದೆನ್ಮನವು ಸೋತಿದೆ. ಮನದ ರಾಣಿ ನೀನೆ ಎಂದೆನ್ಮನವು ಸೋತಿದೆ. ಆಚದಲ್ಲಿ ರಾಗದಲ್ಲಿ ಅನುರಾಗದಲ್ಲಿ ನವಾಣೋನ ಮಾರೇ. ರಾಗದಲ್ಲಿ ಅನುರಾಗದಲ್ಲಿ ನವಾಣೋನ ಮಾರೇ. ಜೀವನ ಸುಖ ಸವಿಯೋನ ಬಾರೆ. ಜೀವನದ ಸುಖ ಸವಿಯೋನ ಬಾರೆ. ಬಾರೆ ಬಾಪ್ರಿಯೇ ಆನಂದದಿ ನಲಿಯುವ ಬಾಗ. ಬಾರೆ ಬಾಪ್ರಿಯೇ. ಬಾಲಿನಲ್ಲಿ ಚಂದಮಾಮ ನಿನಗಾಗಿ ಕಾದಿದೆ. ಜನ್ಮನದ ರಾಣಿ ನೀನೆ ಎಂದೆನ್ಮನವು ಸೋತಿದೆ. ಆಶದಲ್ಲಿ ಉಲ್ಲಾಸದಲ್ಲಿ ನವಾಣೋನ ಬಾರೆ. ಉಲ್ಲಾಸದಲ್ಲಿ ನವಾಣೋನ ಬಾರೆ. ಜೀವನ ಸುಖ ಸವಿಯೋನ ಬಾರೆ. ಬಾರೆ ಬಾಪ್ರಿಯೇ ಆನಂದದಿ ನಲಿಯುವ ಬಾಗ. ಬಾರೆ ಬಾಪ್ರಿಯೇ. ಬಾರೆ ಬಾಪ್ರಿಯೇ. ಬಾರೆ ಬಾಪ್ರಿಯೇ. ನಿನಗಾಗಿ ಕಾದಿದೆ ವಿದಾಯಿ ಯೌವನ, ನಿನಗಾಗಿ
ಬಾರೆ ಬಾಪ್ರಿಯೇ ಬಾರೋ ಬಾರೆ ಬಾಪ್ರಿಯ. ಬಾಪ್ರಿಯೇ. ಮೋಹಿನಿ, ಲೋಕದ ಜಿಗ್ವ್ಯರ್ಥಾಗಿ ಓಡುವ ನನಗೆ ಜಯವನ್ನು ಕೋರುವೆಯಾ? ಸ್ವಾಮಿ, ಅಂತಹ ಮಹಾಶಿವನೇ ಸಮುದ್ರ ಮಥನ ಕಾಲದಲ್ಲಿ ಆ ಮೋಹಿನಿಯನ್ನು ನೋಡಿ ಮೋಹವಿದುರನಾಗಲಿಲ್ಲವೇ? ಅದು ಅಲ್ಲದೆ ಮೋಹಿನಿಯ ಸೆರಗನ್ನು ಹಿಡಿದು ಮೋಹವಿರಹಿತನೂ ಶಿವನಾಗಲಿಲ್ಲವೇ? ಅದರಂತೆ ಮಾಯ ಮಾನುಡೆಯಂತೆ ವೃತ್ತಿಕ ಭಸ್ಮದಿಂದ ನಾಗಸರ್ಪದ ಯಜ್ಞ ಕುಂಡದಂತೆ ನಿನ್ನ ಹಲಾಲ ಧೂಮವನ್ನು ಬೀರು. ಬ್ರಹ್ಮಯೋಗಿಗಳು ಪದಂಗದಂತೆ ನಾಶವಾಗಲಿ. ಹಾಗೆ ಆಗಲಿ. ಓಂ ನಮಃ ಶಿವಾಯ. ಓಂ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ನೋಡಿದೆಯಾ ಈ ಕಪಟ ಮುನಿಗಳನ್ನು? ಓಹೋಹೋಹೋ. ಋಷಿಗಳೆಲ್ಲವೂ ಕಪಟ ಯೋಗದಲ್ಲಿ ನಿರತರಾಗಿರುವರಲ್ಲ, ಮಹಾಮುನಿಗಳಂತೆ. ಎಲ್ಲ ಹೆಬ್ಬಳ ಮುನಿಗಳೇ, ಈ ಜಾಹ್ನವಿ ತೀರ್ವದಲ್ಲಿ ಪದ್ಮಸ್ಥಾನದಲ್ಲಿ ಕುಳಿತು ಜಪಮಾಲಗಳನ್ನು ಧರಿಸಿ ಬೂಟಾಟಕ ಡಂಬಚಾರಿಗಳೇ ಕೇಳಿ, ಈ ಕಲಿಧರ್ಮವನ್ನು ಅನುಸರಿಸಿಬ್ರೋ ಇಲ್ಲವೋ? ಮಹಾದೇವ ಮಹಾದೇವ, ಅಯ್ಯೋ ಪುಣ್ಯಾತ್ಮ, ನಾವುಗಳು ನಿನ್ನ ತಂಟೆಗೆ ಬರೋದಿಲ್ಲಯ್ಯ, ಬರೋದಿಲ್ಲ. ನಾವು ಈ ಶಿವಕ್ಷೇತ್ರದಲ್ಲಿ ವಾಸಿಸ್ತಿರುವರಯ್ಯ, ವಾಸಿಸ್ತಿರುವರು. ಇಲ್ಲಿ ಅಚ್ಚಯರಾದ ಮನುಜರು ಪ್ರಾಣೋತ್ಕ್ರಮಣ ಮಾಡುವ ಕಾಲದಲ್ಲಿ ಕರುಣಾಕಾರನಾದ ಶಂಕರನು ತಾರ ಉಪದೇಶವನ್ನು ಮಾಡುತ್ತಿರುವರಯ್ಯ, ಮಾಡುತ್ತಿರುವರು. ಅಂದ ಬಳಿಕ ನೀವೂ ಸಹ ಇಲ್ಲಿಯೇ ಇದ್ದುಕೊಂಡು ನಮ್ಮಂತೆ ಶಿವಧ್ಯಾನವನ್ನು ಮಾಡಿ ನಿಮಗೂ ಒಳ್ಳೆಯದಾಗುತ್ತೆ. ಛೇ ಬಡ ಮುನಿಗಳೇ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಸಾಕು ಬಾಯಿ ಮುಚ್ಚಿ. ಅದ್ದ ಕಾಮಾದಿಗಳೇ ಪುತ್ತತ್ವಗಳು, ತತ್ವಗಳೇ ಮೋಕ್ಷಗಳು, ಸಾಪಾತಕವೇ ಭೂತಗಳು. ಈ ಶಾಸ್ತ್ರವನ್ನು ವಾಚಸ್ಪತಿಯಿಂದ ನಿರ್ಮಿಸಿ ಭೂಲೋಕದಲ್ಲಿ ನಿಸ್ತಾರವಂದಿರುವುದು. ಅಯ್ಯೋ ಪಾಪ ಪಾಪ, ಈತನು ಸುಖವೆಂಬ ಅಕ್ಕಿಯನ್ನು ಬಿಟ್ಟು ತೌಡನ್ನೇ ಬಯಸ್ತರುಣಲ್ಲ. ಮಹಾನುಭಾವ, ನೀನು ಉದ್ದ ತಂದೆ ಹೊರ್ತು ಬುದ್ಧಿ ತರಲಿಲ್ಲ. ನಮ್ಮ ನಡೆನುಡಿಗಳನ್ನು ನೋಡಿ ನೀನು ಕೋಪಿಸಿಕೊಳ್ಳಬೇಡ. ವಿಷಯಾಸಕ್ತಿ ಉಳ್ಳದವನ ಮುಕ್ತಿ ಎಲ್ಲಿಂದ ಬರಬೇಕಯ್ಯ? ಮೋಹಿನಿ, ನೋಡಿದೀಯಾ? ಇವರುಗಳು ನನ್ನ ವಚನವನ್ನು ನಂಬುವಂತಿಲ್ಲ. ನಿನ್ನ ಮಾಯಾಜಾಲವನ್ನು ಬೀರು. ಅಯ್ಯೋ ಅಯ್ಯೋ ಅಯ್ಯೋ, ಪಾಪ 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 ಪಾಪ. ಬಡ ಮುನಿಗಳು ಯೋಗದಲ್ಲಿ ನಿರತರಾಗಿರೋರಲ್ಲವೇ? ಓಹೋ, ಈಕೆ ಯಾರು ಸ್ವಾಮಿ? ಮೋಹಿನಿ, ಮೋಹಿನಿ, ಮೋಹಿನಿ. ಓಹೋ, ಮುದಿ ಮುನಿಗಳೇ, ಹೇಗಿರುವಿರಿ ಎಲ್ಲರೂ? ಚೆನ್ನಾಗಿದ್ದೀನಿ. ಹಾ, ಗೊತ್ತಾಗುತ್ತಿರುವುದು. ಹೀಗೆ ಬನ್ನಿ. ಮನಸೋತೇನು ನಲ್ಲ ನಿನಗೆ ಬಿಡುಮೋನ ಬಾನ ಬಯಸಿರುವೆ. ಸುಂದರಿ, ಸುಂದರಿ,
ಯಾರು ಮುಡಿಯದ ಬಿಡಿಗೂ ನಿನ್ನ ಸುಖಕ್ಕಾಗಿ ಬಂದಿದ್ದೀಯ ಚೆಲುವು. ಯಾರು ಮುಡಿಯದ ಬಿಡಿಗೂ ನಿನ್ನ ಸುಖಕ್ಕಾಗಿ ಬಂದಿ ಚೆಲುವು. ನಿಡುಮೂರವನಲ್ಲ ಬಯಸಿದ ಮೊದಲು ಅವತ್ತು ಸುಂದರಿ ಬಾಬಳಿಗೆ ಬಾಬಳಿಗೆ ಮನಸೋತೆನು ನನ್ನ ನಿನಗೆ ಬಾಲ ಬಯಸಿದೆ. ಮೋಹ ಹೊಸ ಹರಿಯದ ದಾಹ ಮೈ ಬಿಸಿಯೇರಿ ಕಾಡಿದೆ ವಿರಹ. ಮೋಹ ಹೊಸ ಹರಿಯದ ದಾಹ ಮೈ ಬಿಸಿಯೇರಿ ಕಾಡಿದೆ ವಿರಹ. ನಿಡು ಮೋಹವನ್ನೆಲ್ಲರೂ ಬಯಸಿರುವೆ ಹೊಸ ಲೋಕವ ತೋರಿ ಬಾಬಳಿಗೆ ಬಾಬಳಿಗೆ ಬಾಬಳಿ. ಏಕೆ ಏನಾಯಿತು? ಏನಾದ್ರೂ ತೊಂದರೆ ಆಯ್ತೆ? ಏನಿಲ್ಲ. ಹಾ, ಆಗುವುದು ಆಗುವುದು. ಕರೆಂಟು ಹೌದು ಸುಂದರಿ. ಮನಸೋತೆನು ನನ್ನ ನಿನಗೆ ಬಾಲ ಬಯಸಿರುವೆ ಬಾಲ ಬಯಸಿರುವೆ ಮನಸೋತೆನು. ಒಂದಂತೂ ಅರ್ಥವಾಯ್ತು, ಮುನಿಗಳು ಭಾರಿ ಆತುರವಾಗಿರುವುದು. ಆಹಾ, ಭಸ್ಮಾಸುರನನ್ನು ಮೋಸಗೊಳಿಸುವ ಮೋಹಿನಿಯು ಇಲ್ಲಿಗೆ ಯಾಕೆ ಬಂದಳೋ? ಅಯ್ಯೋ ಅಯ್ಯೋ, ನಂಗೆ ಹೇಳಕ್ಕೆ ನಾಚಿಕೆ ನಾಚಿಕೆ ಆಯ್ತಿದೆ. ಏನು ನಮ್ಮನ್ನು ನಿಮ್ಮನ್ನು ನಮ್ಮನ್ನು ಪ್ರೀತಿಸುವುದಕ್ಕಾಗಿ ಅಷ್ಟೇ ತಾನೇ? ಬನ್ನಿ, ಹೀಗೆ ಬನ್ನಿ. ಸಾಕೆ ಸುಖ ಇನ್ನು ಬೇಕು ಅನ್ನಿಸ್ತಿದೆ ಇನ್ನು ಬೇಕಾದರೆ ಸುಂದರಿ ಅವ್ರಿಗೆ ನಾಳ. ಸುಂದರಿ ಆ, ಸುಂದರಿ ಆ, ಒಂದೇ ಒಂದ್ ಸಾರಿ ಒಂದೇ ಒಂದು ಸಾರಿ. ಒಂದೇ ಒಂದ್ ಸಾರಿ ಅದೇ ಒಂದೇ ಸಾರಿ. ಒಂದು ದಾವಾಗ್ನಿ ಹೆಣ್ಣು ಹ? ಕೊಡು ಸುಂದರಿ. ಯಾವಣ್ಣು? ದಾವಾಗ್ನಿ ಮುದ್ದು ಮುದ್ದು. ಮತ್ತೆ ಹೌದು. ಕೊಡುವೆನು ಇಲ್ಲಿ. ಅಯ್ಯೋ, ಪರಮಾತ್ಮ, ಸಾಕೆ ಈ ಮುತ್ತು. ಸುಖವು ಚೆನ್ನಾಗಿ ಅಬ್ಬಬ್ಬಬ್ಬ, ಆನಂದ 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 ಪರಮಾನಂದ ತಮ್ಮದೇನು? ಸ್ವರ್ಗ ಸುಖ. ಅಯ್ಯೋ ಸುಂದರಿ ಸ್ವಲ್ಪ ಇಲ್ಲಿ ಸ್ವರ್ಗ ಆತುರವಾಗಿರು. ಸ್ವರ್ಗ ಸ್ವರ್ಗಲೋಕಕ್ಕೆ ಹೋದಾಗಿದೆ ತಮ್ಮದು? ಮೋಹಿನಿ. ಸ್ವರ್ಗಲೋಕ ಪರಮಾನಂದ ಅಬ್ಬಾ. ಪರಮಾನಂದ. ಅಬ್ಬಬ್ಬಾ. ಎಂದು ಮಾತನಾಡಿ. ಅಯ್ಯೋ ಅಯ್ಯೋ, ಸ್ವರ್ಗ ಸ್ವರ್ಗ ಸ್ವರ್ಗಲೋಕಕ್ಕೆ ಹೋದಾಗಿದೆ ಸ್ವರ್ಗದ ಮೋಹಿನಿ. ಬಾ. ಮೆಟ್ಟಲಿಗೆ ಹತ್ತಿ ಕಾಲಿಟ್ಟು ಬಿಡಿ. ಬಾ ಮುನಿಯೋಗಿಗಳೇ, ಬಾ ಮೋಹಿನಿ, ಬಾ ಮುನಿಯೋಗಿಗಳೇ. ಹರಗಿಡಿ. ನಿಮಗೆ ಭಾರಿ ಆತುರವಿರುವುದು. ಅಯ್ಯಯ್ಯೋ ಅಯ್ಯಯ್ಯೋ,
ಯಾತ ಕಾಡಿರಿ ಅಯ್ಯಯ್ಯೋ ಅಯ್ಯಯ್ಯೋ ಏಯ್ ಸುಂದರಿ ಆ ಎಲ್ಲಿ ಸುಂದರಿ ಆಹಾ ಸುಂದರಿ ಓಹೋ ಒಂದೇ ಒಂದ್ ಸಾರಿ ಸಾರಿ ಒಂದೇ ಒಂದ್ ಸಾರಿ ಹಾ ಪಕ್, ಪಕ್ ಅಂತ ನಕ್ಕು ಬಿಡು ಸುಂದರಿ. ನಗಬೇಕೆ ಹೌದು ಅಯ್ಯಯ್ಯೋ ಅಯ್ಯಯ್ಯೋ ಅಬ್ಬಬ್ಬ ಅಯ್ಯೋ ಸುಂದರಿ ಅಯ್ಯೋ ಅಯ್ಯಯ್ಯೋ ಎಂದೂ ಕಾಣದ ಕಣ್ಣು ಇವತ್ತೇನೋ ಫಳಫಳ ಫಳಫಳ ಅಂತ ಕಾಣ್ತಾ ಇದೆ ಸುಂದರಿ. ಈಗಲೇ ಹೀಗಾಗಿದೆ. ಅಯ್ಯೋ. ಅವನು ಕಣ್ ಕಾಣಲ್ಲ ಕಣ್ ಕಾಣಲ್ಲ ಗೊತ್ತಾಯಿತು ನನಗೆ. ಕಾಣಲ್ಲ. ಅವರು ಹಂಗೆ ಮಧ್ಯದಲ್ಲಿ ಬಂದ್ಬಿಡ್ತಾರೆ ಲಕ್ಷ್ಮಿ ಡೆಡ್ಡು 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 ದೊಡ್ಡ ಗುರುಗಳು ತಮ್ಮದು ಡೆಡ್ಡು. ಎಲ್ಲ ಸರಿ ಇದೆಯೇ ತಮ್ಮದು ಆಹಾ ಸಮುದ್ರದ ತೇಳ್ತಾ ಇದ್ದೀನಿ ಮುಳುಗ್ತಾ ಇದ್ದೀನಿ ತೇಳ್ತಾ ಇದ್ದೀನಿ ಮುಳುಗ್ತಾ ಇದ್ದೀನಿ ಯಾಕಪ್ಪ ಒಂದೇ ಸಲ ಹೋಗಿ ಮುಳುಗಿ ಬಿಡಿ ತೇಲುವುದು ಏನಕ್ಕೆ ಸುಂದರಿ ಆ, ಒಳ್ಳೆ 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 ರಸಬಾಳೆ ಎನ್ನಿದಂಗಿದೆಯಲ್ಲ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಬಿಡ್ರಿ ಬಿಡ್ರಿ ಸ್ವಾಮಿಗಳೇ ದಾರಿ ಬಿಡ್ರಿ ಮೋಹಿನಿ ಮೋಹಿನಿ ಆಹಾ ಓಹೋ ಈತನಿಗೆ ಬೇಕಾಗಿರೋದು ಭಾರಿ ರಸ ಯಾವ ರಸ ಸುಂದರಿ ಸುಂದರಿ ನಿನ್ನನ್ನು ನೋಡಿದ ಮೇಲೆ ಹಗಲ್ನಾಗ ಕಾಂದಿದ ಕಣ್ಣು ರಾತ್ರಿನಾಗ ಪಳಪಳ ಪಳಪಳ ಅಂತ ಹೊಳೆಯುತ್ತವೆ ಸುಂದರಿ ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಸುಂದರಿ. ಆ, ಆಹಾ ಈ ಶಿವ ಧ್ಯಾನದಿಂದ ಮೋಕ್ಷವಾಗುವ ತನಕ ನೋಡೋಣ. ಈ ಯೋಗದಂಡ ಈ ರುದ್ರಾಕ್ಷಿ ಈ ಜಪಮಾಲೆ ಎಲ್ಲನೂ ಇಲ್ಲಿ ಬಿಸಾಕಿ ಸ್ವಾಮಿಗಳೇ ಬಿಸಾಕಿ ನಮಗಳ ರಥವನ್ನು ಬಿಟ್ಟು ನಿಮ್ಮ ರಥವನ್ನೇ ಆಚರಿಸೋಣ. ಏ ದೇವ್ರ ಭಾಗ್ಯಶಾಲಿ ನಮ್ಮಗಳ ರಥವನ್ನು ಬಿಟ್ಟು ಇವರ ರಥವನ್ನೇ ಆಚರಿಸೋಣ. ಎಲೆ ಸುಂದರಿ ನಮಗೊಂದು ಧವಾಗ್ನಿಯನ್ನು ಕೊಡು ಸುಂದರಿ ಬಾ ಅಗ್ನಿಯನ್ನು ಕೊಡಲಿ ಹಾ ಹೌದು ಸುಂದರಿ. ಸುಂದರಿ ನೋಡಿದೀಯಾ ಈ ಕಪಟ ಮುನಿಗಳನ್ನು? ನೋಡಿದಿರಾ ನನ್ನನ್ನ ಕಣ್ಣಿನ ದೃಷ್ಟಿಯಿಂದ ಹೇಗೆ ಚಡಪಡಿಸುತ್ತಿರುವರು ಎಲ್ಲರೂ. ದೀಪಕ್ಕೆ ಬೀಳುವ ಪದಂಗದಂತೆ ಸರ್ವರು ನಿನ್ನ ಮಾಯಾಜಾಲಕ್ಕೆ ಮನಸೋತು ತಮ್ಮ ರಥವನ್ನು ಬಿಟ್ಟು ನಮ್ಮ ರಥವನ್ನೇ ಆಚರಿಸುತ್ತಿರುವರು. ಇನ್ನು ಪ್ರೀತಿಯ ನೆಲೆಯು ಚೆನ್ನಾಗಿ ಬೆಳೆಯಲಿ ಚೆನ್ನಾಗಿ ಬೆಳೆಯಲಿ. ಹಾಗೆ ಆಗಲಿ. ಬಹುಕಾಲ ತಪಗೈದು ಮನವೆಂಬ ಸುಮದಲ್ಲಿ ಋಷಿಮುನಿಗಳೇ ಬಹುಕಾಲ ತಪಗೈದು ಮನವೆಂಬ ಸುಮದಲ್ಲಿ ಮಧುರ ಮಕರಂದ ಚೆಲ್ಲಿ ಹೋದು ನಿಮಗ ಮಧುರ ಮಕರಂದ ಚೆಲ್ಲಿ ಹೋದು ನಿಮಗ ಬಹುಕಾಲ ತಪಗೈದು ಮನವೆಂಬ ಸುಮದಲ್ಲಿ ಸುಂದರಿಯ ಈ ಹೊಲವು ಇಂತಿಹುದಿರೂಪು ಸುಂದರಿಯ ಈ ಹೊಲವು ಸುರಸುತೆಯನ್ನು ಮನವು ಹಾಡುತ್ತಿದೆ ತನುವು ಬೇಡ ಸುರಸುತೆಯನ್ನು ನೋಡಿ ಮನವು ಹಾಡುತ್ತಿದೆ ತನುವು ಬೇಡ. ರಮಣ ಕರುಣ ಸುಗುಣ ವರ್ಣ ರಮಣ ಕರುಣ ಸುಗುಣ ವರ್ಣ ರಮಣ ಕರುಣ ಸುಗುಣ ವರ್ಣ ರಮಣ ಕರುಣ ಸುಗುಣ ವರ್ಣ ಬಹುಕಾಲ ತಪಗೈದು ಮನವೆಂಬ ಸುಮದಲ್ಲಿ ಮನವೆಂಬ ಸುಮದಲ್ಲಿ. ಸುಂದರಿ ಏನಿನ್ನ ಹಸ್ತದಿಂದ ಮುದ್ದಿಸಿ ಗೊತ್ತಾಯ್ತು ಮುಗಿಸಿದ್ದು ನನಗೊಂದು ಚುಮ್ಮಣವನ್ನು ಕೊಡು ಸುಂದರಿ. ನೋಡಿ ಆಹಾ ಆಹಾ ಹಾಲಂಗಲ್ಲಿ ಕೊಡು ಸುಂದರಿ ಹಾಲಂಗಲ್ಲಿ
ನಿನಗೆ ಬಹಳ ಕೊಡಬೇಕು ಆಲಿಂಗನೆ ಬಾ ಪ್ರಾಣೇಶ್ವರ. ಸುಂದರಿ, ನೋಡಿದ್ಯಾ ಸಂಬಳವಿಲ್ಲದೆ ದೊರಕಿದ ಕಾರಣ ಇವರು. ನಿನ್ನೊಂದಿಗೆ ಇಷ್ಟೊತ್ತು ನರ್ತನೆ ಹಾಡಿದರು ಅಲ್ಲವೇ? ಹೌದು ಹೌದು. ಧಿಕ್ಕಾರ ಬಡ ಮುನಿಗಳೇ, ಧಿಕ್ಕಾರ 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 ಬಡ ಶಿವಾಯ ಓಂ ನಮಃ ಶಿವಾಯ. ಧಿಕ್ಕಾರ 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 ಬಡ ಶಿವಾಯ ಮುನಿಗಳೇ, ಓಂ ನಮಃ ಶಿವಾಯ. ದುರುಳ ಮಾನವರ ಧಿಕ್ಕರಿಸಿ ಶಿವನ ಭಕ್ತಿಯನ್ನು ಹದಗೆಡಿಸಿ, ದುರುಳ ಮಾನವರ ಧಿಕ್ಕರಿಸಿ ಶಿವನ ಭಕ್ತಿಯನ್ನು ಹದಗೆಡಿಸಿ, ಗರ್ಜಿಸಿ ವರ್ಜಿಸಿ ದುರುಳರ ತಗ್ಗಿಸಿ, ಗರ್ಜಿಸಿ ವರ್ಜಿಸಿ ದುರುಳರ ತಗ್ಗಿಸಿ, ಧಿಕ್ಕಾರ ಬಡ ಮುನಿಗಳೇ, ಧಿಕ್ಕಾರ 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 ಬಡ ಮುನಿಗಳೇ, ಧಿಕ್ಕಾರ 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 ಬಡ ಮುನಿಗಳೇ, ಬಡ ಮುನಿಗಳೇ ಹೊರಡಿ. ಆಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಮಹಾದೇವ ಮಹಾದೇವ ಅಂಬುಜನಾಭನ ಅಂತವಿಲ್ಲದಾತನ ಮಹಾದೇವ. ಅಂಬುಜನಾಭನ ಅಂತವಿಲ್ಲದಾತನ ತುಂಬು ಮಾಯವಯ್ಯ ಇಲೀಲೆಯು ಮಹಾದೇವ. ತುಂಬು ಮಾಯವಯ್ಯ ಇಲೀಲೆಯು ಬೊಂಬೆಯಾಟವಯ್ಯ. ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಮಹಾದೇವ ಮಹಾದೇವ ಜಗಬಸುತಿಸಿ ಗದಿಸೂತ್ರವನಾಡಿಸಿ ಮಹಾದೇವ. ಜಗಬಸುತಿಸಿ ಗದಿಸೂತ್ರವನಾಡಿಸಿ ನಗು ನಗುತ್ತಾ ಕುಣಿಸಿ ಮಾಯೆ ಬೀಸಿ ರಾಗದ ಭೋಗದ ಉರಿಯಳು ನಿಲ್ಲಿಸಿ, ರಾಗದ ಭೋಗದ ಉರಿಯಳು ನಿಲ್ಲಿಸಿ, ಆ ಗೊಂಬೆ ಈ ಗೊಂಬೆ ಆಡಿಸಿ ನಾನಲಿವ ಮಹಾದೇವ. ಆ ಗೊಂಬೆ ಈ ಗೊಂಬೆ ಆಡಿಸಿ ನಾನಲಿವ ಬೊಂಬೆಯಾಟವಯ್ಯ. ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಮಹಾದೇವ ನೀ ಸಾಗಿಸಲೈ ವಾಸವೇನೋ ಮಹಾದೇವ. ನೀ ಸಾಗಿಸಲೈ ವಾಸವೇನೋ ಈ ಕಾಡಿಗಳಲ್ಲಿ ಆಸವೇನು ಮಹಾದೇವ. ನೀ ಸಾಗಿಸಲೈ ವಾಸವೇನು ಈ ಕಾಡಿಗಳಲ್ಲಿ ಆಸವೇನು ತಿಳಿಯೇಳಯ ಒಳಮರ್ಮ ತೋರಯ ಅಯ್ಯ. ಮಹಾದೇವ ತಿಳಿಯೇಳಯ ಒಳಮನ್ಮ ತೋರಯ ನಲಿನಾಕ್ಷ ನಿನ್ನ ಸಂಕಲ್ಪವೇನಯ ಮಹಾದೇವ.
ಸಂಕಲ್ಪವೇನಯ ಬೊಂಬೆಯಾಟ ಬಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟ ಬಯ್ಯ ಪರಮಾತ್ಮ, ನಿನ್ನ ಸೃಷ್ಟಿಯೇ ಸೃಷ್ಟಿ. ಪ್ರಪಂಚದಲ್ಲಿ ಮೂರ್ಖ ಮಾನವರು ಹೆಗ್ಗಳಿಸಿ ಶಿವಭಕ್ತಿಯೆಲ್ಲ ಹಾಳಾಯಿತು. ಅಲ್ಲದೆ ಶರಣರು ಕೈ ಹಿಡಿದ ದಿಗ್ಗಜರಂತೆಯೂ ಚಿತ್ರದಲ್ಲಿರುವ ಕೇಸರಿಯಂತೆಯೂ ತಲ್ಲಣಿಸಿ ವೀರಶೈವವೆಂಬ ಮಯೂರವು ಆ ನಿನ್ನ ತನೆಯನ್ನು ಬಯಸುತ್ತಿದೆ. ಆದ್ದರಿಂದ ನಾನೀಗಲೇ ಹೋಗಿ ಪರಮೇಶ್ವರನಿಗೆ ಇವರ ಉದ್ದಟತನವನ್ನು ಪರಮೇಶ್ವರನಿಗೆ ತಿಳಿಸಿ ಪರಮೇಶ್ವರನ ಅನುಗ್ರಹಕ್ಕೆ ಪಾತ್ರನಾಗುವೆನು. ಮಹಾದೇವ, ನಿನ್ನ ಲೀಲ ವಿನೋದವು ಮುಂದೇನಾಗುವುದೆಂದು ನೋಡಿ ಆನಂದ ಪಡುವೆನು. ಮಹಾದೇವ ಮಹಾದೇವ, ನೀ ಸಾಕಿ ಸಲಹಿ ಸ್ವಾರ್ಥವೇನು, ನೀ ಸಾಕಿ ಸಲಹಿ ಸ್ವಾರ್ಥವೇನು, ಈ ಕಾಡಿಗನಲ್ಲಿ ಆನಂದವೇನು, ತಿಳಿಯೇಳಯ ಒಳಮರ್ಮ ತೋರಯ ಅಯ್ಯ ಮಹಾದೇವ, ತಿಳಿಯೇಳಯ ಒಳಮರ್ಮ ತೋರಯ ನಲಿನಾಗ ನಿನ್ನಯ ಸಂಕಲ್ಪವೇನಯ. ಮಹಾದೇವ, ನಲಿನಾಗ ನಿನ್ನಯ ಸಂಕಲ್ಪವೇನಯ ಬೊಂಬೆಯಾಟ ಬಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟ ಬಯ್ಯ. ನಲವೇರಿವಾ ಅನುಪಮ ರೂಪದಿ ಮನದೊಳು ನಿಲ್ಲಿಸಿ ಅನುಪಮ ರೂಪದಿ ಮನದೊಳು ನಿಲ್ಲಿಸಿ ಹಿರಿಯನಿ ನಮಿಸುವೆ ಕರುಣಿಸು ಕೃಪೆಯ. ಹಿರಿಯನಿ ನಮಿಸುವೆ ಕರುಣಿಸು ಕೃಪೆಯ. ತರುಣಿಯ ಮನದೊಳುಗಲು ಗೆಲುವೆನ್ನುತ್ತ ತರುಣಿಯ ಮನದೊಳುಗಲು ಗೆಲುವೆನ್ನು ತರುಣಿಯ ಮನದೊಳುಗಲು ಗಲು ಎನ್ನುತ್ತ ತರುಣಿಯ ಮನದೊಳುಗಲು ಗಲು ಎನ್ನುತ್ತ ನಲವಿರಿವಾ ನಲಿದಾಡುವ ಇನಿಯನಿ ಮನದೊಳು ಎನ್ನುತ್ತ ಇನಿಯನಿ ಮನದೊಳು ಗಲು ಎನ್ನುತ್ತ ನಲವಿರಿವಾ. ಶಕ್ತಿ, ಪ್ರಾಣೇಶ್ವರ, ನಿನಗೆ ಮಂಗಳವಾಗಲಿ. ಇದು ನಿಮಗೆ ನಮಸ್ಕರಿಸುವೆನು. ಶಕ್ತಿ, ಹಾ ಕನಕ ಮಿಶ್ರಿತವಾದ ತರುಮೂಲವನ್ನು ನೋಡಿದೆಯಾ? ಹೌದು ಸ್ವಾಮಿ, ಆ ವಟುಮೂಲವು ನನ್ನ ಮಾಯೆಯಿಂದ ಸೃಷ್ಟಿಯಾದ ಸುಂದರ ಸುಂದರಿಯರಂತೆ ತೋರುತ್ತಿಲ್ಲವೇನು? ಅಲ್ಲ, ನೀಲವಾಗಿ ಬೆಳೆದಿರುವ ರೆಂಬೆಗಳೆಂಬ ಕೈಗಳು,
ಶಿವಕಳೆಯಂತೆ ಪ್ರಜ್ವಲಿಸುವ ನಗುಮುಖವುಳ್ಳ ಪರ್ಣಂಗಳು, ಶಿವಾಕ್ಷಿಮಾಲೆಯಂತೆ ಶಿವ ಸ್ವರ್ಣ ಸಂಜಿತವಾದ ಪಣ್ಗಳು, ಸಾಧ್ವಿ ತರುಮೂಲಗಳನ್ನೊಳಗೊಂಡ ಬೇರುಗಳೆಂಬ ಜಡೆಗಳಿಂದ ಜಗದೀಶ್ವರನಾದ ನನ್ನನ್ನು ಆರಾಧಿಸುವ ಶಿವಯೋಗಿಗಳಂತೆ ಕಾಣುತ್ತದೆ. ನನ್ನ ಚಲುವಿಕೆಯ ಮಾಯೆಯಿಂದ ಉಂಟಾದ ಆ ತರುಲತೆಯು ನಿಮಗೂ ಭ್ರಾಂತಿಯನ್ನುಂಟು ಮಾಡಿದೆ ಸ್ವಾಮಿ. ಭ್ರಾಂತಿ? ಯಾರಿಗೆ ಭ್ರಾಂತಿ? ನನಗ ದುರ್ಗಾ, ಕೇಳು. ಸಂಪಿಗೆ ಮಕರಂದದ ಬಂಡನ ತಿನ್ನಲು ಹೋದ ಭ್ರಮರುಗಳೆಂಬ ನಿನ್ನ ನವಶಕ್ತಿಗೆ ಭ್ರಾಂತಿ. ಕಗ್ಗಲಿನ ಕಂಡಿಡಂತೆ ಕಣ್ಮರೆಯಾಗಿ ಬ್ರಹ್ಮಾಂಡಗಳನ್ನೇ ನುಂಗುವ ನಿನ್ನ ಪರಾಶಕ್ತಿಗೆ ಭ್ರಾಂತಿ. ಲಿಂಗಾಂಗ ಸುಖವನ್ನು ಬಯಸಿ ನನ್ನನ್ನು ಭಜಿಪ ಶಿವಯೋಗಿಗಳಿಗೆ ಕೈಲಾಸದಲ್ಲಿ ಅಗ್ರಸ್ಥಾನ ದೇವಿ. ಮಹದಶ್ಚರ್ಯವಾದ ಶಿವಗೀತ ಧ್ವನಿಯನ್ನು ಕೇಳುವೆಯಂತೆ ನಡೆ. ಹಾಗೆ ಆಗಲಿ, ನಡೆಯಿರಿ ಪರಮಾತ್ಮ. ದೇವಿ ಪ್ರಾಣೇಶ್ವರ, ಆ ಆ ಹೃದಯವು ಸ್ವರ ಹಾಡಿದೆ, ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಹೃದಯವು ಸ್ವರ ಹಾಡಿದೆ. ದೇವಿ ಪ್ರಾಣೇಶ್ವರ, ನೈದಿಲೆ ಕಾದಿದೆ ಚಂದ್ರನ ನಗೆಗಾಗಿ, ಶೀತಲ ಕಿರಣನ ಸುಖ ಸ್ಪರ್ಶಕ್ಕೆ. ವೀಣೆಯು ಕಾದಿದೆ ವೈದಿಕ ಚತುರೆ, ಮೀಟುವ ನಾದ ಆನಂದಕ್ಕೆ. ಸಂಭ್ರಮ ಮನದಲ್ಲಿ ದೇವಿ, ದೇವಿ ಪ್ರಾಣೇಶ್ವರ, ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸಂಗಮ ಎನ್ನುತ್ತಲೇ ಮಾಲೆಯ ಹಿಡಿದು ನಾಯಕಿ ಬರುವ ಮನವ ಕೊಡುವ ಚೆಲುವೆ ವರಿಸಿದೆ. ದೇವಿ ಮಾಲೆಯ ಹಿಡಿದು ನಾಯಕಿ ಬರುವ ಮನವ ಕೊಡುವ ಚೆಲುವೆ ವರಿಸಿದೆ. ಹೃದಯ ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ದೇವಿ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಹೃದಯವು ಸ್ವರ ಹಾಡಿದೆ, ಹಾಡಿದೆ.
ಸಂಭ್ರಮ ಮನಸ್ಸಿಗೆ ದೇವಾ ದೇವಾ ಸಂಭ್ರಮ ಮನಸ್ಸಿಗೆ ಸಂತಸವಿರುತ್ತಲಿ ಸಂಭ್ರಮ ಮನಸ್ಸಿಗೆ ಸಂತಸವೆನುತ್ತಲಿ ಸಂಭ್ರಮ ಮನಸ್ಸಿಗೆ ಸಂತಸವೆನುತ್ತಲಿ ಮಾಲೆ ದೇವಿ ಸಂಭ್ರಮ ಮನಸ್ಸಿಗೆ ಸಂತಸವಿನುತ್ತಲಿ ಮಾಲೆಯ ಹಿಡಿದು ನಾಯಕ ವರವ ಕರುಣಿಸುತ್ತಲಿ ಚೆಲುವನು ಮಾಲೆಯ ಹಿಡಿದು ನಾಯಕ ಬರುವ ವರವ ಕರುಣಿಸುತ್ತಲಿ ಚೆಲುವನು ಹೃದಯವು ಪ್ರಾಣೇಶ್ವರ ದೇವಿ ಹೃದಯವು ಸ್ವರ ಹಾಡಿದೆ ಆ ಸ್ವರದ ಶ್ರುತಿಯಾಗಿ ಬೆರೆಯುವ ಶಿವಬಾರ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಶಿವಬಾರ ಹೃದಯ ಸ್ವರ ಹಾಡಿದೆ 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 ದೇವಾ ದೇವಿ ವೀಣೆಯು ಕಾದಿದೆ ವೈಣಿಕ ಚತುರೆ ಮೀಟುವ ನಾದದ ಆನಂದಕ್ಕೆ ದೇವಿ ವೀಣೆಯು ಕಾದಿದೆ ವೈಣಿಕ ಚತುರೆ ಮೀಟುವ ನಾದದ ಆನಂದಕ್ಕೆ ಸಂಭ್ರಮ ಮನದಲ್ಲಿ ದೇವಿ ಆ ದೇವಿ ಸಂಭ್ರಮ ಮನದಲ್ಲಿ ಸಂಗಮಯನು ತಲೆ ಸಂಭ್ರಮ ಮನದಲ್ಲಿ ಸಂಗಮಯನು ತಲೆ ಮಾಲೆಯ ಹಿಡಿದು ನಾಯಕಿ ಚೆಲುವೆ ಒಲಿಸುತ್ತೆ ಮಾಲೆಯ ಹಿಡಿದು ನಾಯಕಿ ಬರುವ ಚೆಲುವೆ ಒಲಿಸುತ್ತೆ ಹೃದಯವು ಸ್ವರ ಹಾಡಿದೆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ ದೇವಿ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ ಹೃದಯವು ಸ್ವರ ಹಾಡಿದೆ ಹಾಡಿದೆ ದೇವಿ ಆ ಶಕ್ತಿ ಸ್ವಾಮಿ ಹೀಗಲಾದರೂ ಕೇಳಿದೆಯಾ ಓಂಕಾರವೆಂಬ ಹರುಣಿ ಕಾಷ್ಟವನ್ನ ಆತ್ಮನೆಂಬ ಹರುಣಿ ಕಾಷ್ಟದಲ್ಲಿ ಬತಿಸಿ ಬಂದ ಚಿಜ್ಯೋತಿ ಸ್ವರೂಪನಾದ ಅಗ್ನಿ ಎಂಬ ಹೆಸರಿನಿಂದ ಬಿಡದೆ ನನ್ನನ್ನು ಪೂಜಿಸು. ಈ ನನ್ನ ಶಕ್ತಿ ಮಾಯೆಯಿಂದ ಇಡೀ ಬ್ರಹ್ಮಾಂಡಿ ದೇವತೆಗಳು ನೀವು ಸಹ ನನ್ನ ಸೂತ್ರದ ಕೈ ಬುಂದಿಯಂತೆ ಕುಣಿಯುತ್ತಿಲ್ಲವೇನು ಸ್ವಾಮಿ? ಗಿರಿಜಾ, ಸಕಲ ದೇವತೆಗಳು ನಾನು ನಿನ್ನ ವಶವಾದ ಬಳಿಕ ಭೂಲೋಕದಲ್ಲಿ ನನ್ನ ಧ್ಯಾನ ಬಲದಿಂದ ಗರ್ಭಿತರಾದ ಭಕ್ತರು
ತಮ್ಮ ಸುಖ ದುಃಖಗಳೆಂಬ ದಾವಾಗ್ನಿಯನ್ನು ತುಳಿದು ನಿನ್ನ ಶಕ್ತಿ ಮಾಯೆಯನ್ನು ತಮ್ಮ ಪಾದಂಗುಳಿಯಲ್ಲಿ ಮಿಟ್ಟಿ ಜೋಗುಳ ಪಾಡುತ್ತಿರುವರು. ಅವರಲ್ಲಿ ನಿನ್ನ ಶಕ್ತಿ ಮಾಯೆಯು ದಾಸಾನುದಾಸನಾಗಿ ಓಲೈಸುತ್ತಿರುವಳು. ತಿಳಿಯಿತೆ? ಈಶ, ಈ ಮಾಯೆಯ ಶಕ್ತಿಯಿಂದ ಪರಿವಶವಾದ ಅಂತಹ ಮಹಾನುಭಾವನಾರು? ಮಂಗಳ, ಸಪ್ತ ಸಮುದ್ರವನ್ನು ಒಕ್ಕಿರುವ ದಾವಾಗ್ನಿಯು ತುಂತುರು ತುಷಾರುಗಳಿಂದ ನೆಲೆಯಲಾರದು. ಕೇಳು, ಈ ಪೃಥ್ವಿಯಲ್ಲಿರೋ ನವಶಕ್ತಿಗಳು ರಜತಾದ್ರಿಯ ಅಂತಃಪುರವನ್ನು ಸೇರಿದರು. ನಭದಲ್ಲಿ ಒಳೆಯುತ್ತಿರುವ ಸೂರ್ಯ ಚಂದ್ರ ಗ್ರಹರಾಶಿ ತಾರೆಗಳು ದರಗಿಳಿದು ಕೂಗಿದರು. ಬ್ರಹ್ಮ ಮಾನಸ ಪುತ್ರರು ಅಷ್ಟಾವರಣ ವಿಶಿಷ್ಟ ಸಂಪನ್ನನಾದ ಹಲ್ಲಮಲಿಂಗನು ನಿನ್ನ ಶಕ್ತಿ ಮಾಯೆಗೆ ತಲೆ ತಗ್ಗಿಸನು. ಅಂತಹ ಮಹಾನುಭಾವನು ನನ್ನ ಮಾಯೆಗೆ ಸಿಲುಕಿ ಅಯ್ಯೋ ಪಾಪ ಪಾಪ, ಅಂತಹ ಮಹಾತ್ಮನ ಯೋಗ್ಯತೆಯು ತಿಳಿಯುವುದು ಸ್ವಾಮಿ. ಶಂಕರಿನಾಥ ಪರಮೇಶ ಶಂಕರಿನಾಥ ಪರಮೇಶ ದೇವಾದಿದೇವ ಪಾಪಹರ ದೇವಾದಿದೇವ ಪಾಪಹರ ಶಂಕರಿನಾಥ ಪರಮೇಶ ಪರಮೇಶ ನಾಮವಿರೂಪ ಪ್ರಣವ ಸ್ವನಾಭವ ದೇವ ನಾಮವಿರೂಪ ಪ್ರಣವಿಶ್ವನಾಭವ ಜಯ ಶಿವ ಶಂಕರ ಮಹಾದೇವ ಪರಮಾತ್ಮ ಜಯ ಶಿವ ಶಂಕರ ಮಹಾದೇವ ಶಂಕರಿನಾಥ ಪರಮೇಶ ಪರಮೇಶ ಪರಮಾತ್ಮ ಹುಟ್ಟಿದ್ದು ಕೈಲಾಸ ಬೆಳೆದುದು ಶ್ರೀಶೈಲ ಹುಟ್ಟಿದ್ದು ಕೈಲಾಸ ಬೆಳೆದುದು ಶ್ರೀಶೈಲ ತ್ರಿಪುರ ಸಂಹಾರಕ ವರ ಮೋಕ್ಷದಾಯಕ ದೇವ ತ್ರಿಪುರ ಸಂಹಾರಕ ವರ ಮೋಕ್ಷದಾಯಕ ಶಂಕರಿನಾಥ ಪರಮೇಶ ಪರಮೇಶ ಪರಮಾತ್ಮ ಭವಾನಿಯು ಭಕ್ತಿಯ ಭಾವಕೂಟವಾಗಿ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣವಾಗಿ ಮಾನವ ಜೀವ ಜಂತುಗಳ ರೂಪವನ್ನು ಧರಿಸಿ ಮಾನಸ ಪುತ್ರರಲ್ಲಿ ಸನತ್ ಕುಮಾರನಾಗಿ ವಿವರ್ಧಕಗಳಲ್ಲಿ ವಿಷ್ಣುವಾಗಿ ಮಹಾಕೋಟಿ ಗಣಗಳಲ್ಲಿ ಶಿವನಾಗಿ ಗಣಗಳಲ್ಲಿ ಶಿವನಾಗಿಯೂ ಬ್ರಹ್ಮ ಋಷಿಗಳಲ್ಲಿ ವಶಿಷ್ಠನಾಗಿಯೂ ಶಿವ ಧರ್ಮ ದೇವತೆಗಳಲ್ಲಿ ಭೃಂಗಿಯಾಗಿಯೂ ಮೋಕ್ಷದ ಹಾದಿಯನ್ನು ಎಚ್ಚರಗೊಳಿಸುತ್ತದೆ ಪರಮಾತ್ಮ. ಪಾವನ ಮೂರ್ತಿ ನೀನೇ ದೇವಾ ಪಾವನ ಮೂರ್ತಿ ನೀನೇ ದೇವಾ ಭಾವಿಸಿ ನೋಡಲು ಪ್ರಣವ ಸ್ವರೂಪ ಭಾವಿಸಿ ನೋಡಲು ಪ್ರಣಮ ಸ್ವರೂಪ ಅಮರ ಗಂಗಾಧರನೇ ದೇವ ಅಮರ ಗಂಗಾಧರನೇ ದೇವ
ಚರಣವನೆಂಬಿದೆ ಮಹಾನುಭಾವ. ನಿನ್ನ ಚರಣವನೆಂಬಿದೆ ಮಹಾನುಭಾವ. ಪಾವನ ಮೂರುತಿ ನೀನೆ ದೇವ, ವಿನಯದಿ ಬೇಡುವೆ ದೇವ. ಎನ್ನ ಪ್ರಮಕರ ದೊಡೆಯನ ಮಹಾನುಭಾವ. ಪಾವನ ಮೂರುತಿ ನೀನೆ ದೇವ. ಪರಮಾತ್ಮನಿಗೆ ನಮಸ್ಕರಿಸುವೆನು. ಸಾರ ಸುಗುಣ ಪರಮಾತ್ಮ ಹರನ ಮೌನಿ ಭೂಷಣ ಮಂಗಳಾಂಗನೆ ಸಾರ ಸುಗುಣ ಪರಮಾತ್ಮ ಹರನ ಮೌನಿ ಭೂಷಣ ಮಂಗಳಾಂಗನೆ ಅಕ್ಷಮಾಲ ಭರಣ ಭೃಂಗಿ ಸಾರ ಶರಣ ಅಕ್ಷಮಾಲ ಭರಣ ಭೃಂಗಿ ಸಾರ ಶರಣ ಬಸಿತ ಭೂಷಿತ ಭಜನ ಭಕ್ತ ಭಾಗ್ಯನೇ ಬಸಿತ ಭೂಷಿತ ಭಜನ ಭಕ್ತ ಭಾಗ್ಯನೇ ಶರಣ ಸಾರ ಸುಗುಣ ಪರಮಾತ್ಮ ಹರನ ಮೌನಿ ಭೂಷಣ ಮಂಗಳಾಂಗನೆ ಚಂದ್ರ ಚರಿತ ಸುಂದರಾಂಗ ಶರಣ ಸೂರ್ಯಚಂದ್ರ ಚರಿತ ಸುಂದರಾಂಗ ಶರಣ ಬಸಿತ ಭೂಷಿತ ಭಜನ ಭಕ್ತ ಭಾಗ್ಯನೇ ಬಸಿತ ಭೂಷಿತ ಭಜನ ಭಕ್ತ ಭಾಗ್ಯನೇ ಶರಣ ಸಾರ ಸುಗುಣ ಪರಮಾತ್ಮ ಹರನ ಮೌನಿ ಭೂಷಣ ಮಂಗಳಾಂಗನೆ ಭೃಂಗಿ ನಿನಗೆ ಮಂಗಳವಾಗಲಿ. ಭೃಂಗಿ, ಶಿವ ಸಮಾನವಾದ ಧರ್ಮವನ್ನು ಹೊಂದಿದ ನನಗೆ ಒಂದೇ ಒಂದು ಹಸ್ತದಿಂದ ನಮಸ್ಕರಿಸುವುದು ಧರ್ಮವೇ? ಪರಮಾತ್ಮ ನಿರಾಕಾರನಾದ ಆ ಪರಮೇಶ್ವರನಲ್ಲಿ ಹೊಗೆಯು ಆಕಾಶದಲ್ಲಿ ಲೀಲವಾಗುವಂತೆ ಪ್ರಕೃತಿ ಅಡಗಿರುವುದು ತಾಯಿ. ಕೋವಿದನೆ, ಹಾಗಾದ್ರೆ ನಿನ್ನ ದೇಹದಲ್ಲಿರುವ ರಕ್ತ ಮಾಂಸಗಳು ನನಗೆ ಸೇದಿದ್ದು, ಅದನ್ನು ಬಿಸಾಡಿಬಿಡು. ರಕ್ತ ಮಾಂಸಗಳಿಂದ ಕೂಡಿದ ಈ ಶರೀರಕ್ಕೆ ಸ್ಥಿರವಿಲ್ಲ ತಾಯಿ. ಆದರೆ ಆತ್ಮಕ್ಕೆ ನಾಶವಿಲ್ಲ ತಾಯಿ. ಭೂತೇಶ್ವರ, ಈ ಮಾಯೆಯಿಂದ ಒಳಗೊಂಡ ಈ ಸಕಲ ಮಹಾತ್ಮನರು ಯಾರು ತಾನೇ ಇರುವರು? ಗಿರಿಜಾ, ನನ್ನ ಲೀಲಾ ಮಂತ್ರದ ಹುಟ್ಟಿದ ಅನೇಕ ಬ್ರಹ್ಮಾಂಡ ಕೋಟಿಗಳಲ್ಲಿ ಭರತ ವರ್ಷವೆಂಬ ಸುಪ್ರಸಿದ್ಧ ದೇಶವೊಂದುಂಟು. ಅದರಲ್ಲಿ ನಿರಂಕಾರಿ ಸುಜ್ಞಾನಿಗಳೆಂಬ ಈರ್ವರು ದಂಪತಿಗಳು ನನ್ನನ್ನು ಭಜಿಸಲಾಗಿ
ನನ್ನ ಸುಜ್ಞಾನ ಕಳೆ ಹಲ್ಲಮ ಜಂಗಮನಾಗಿ ಅಯೋನೋಜ್ಯತ್ವದಲ್ಲಿ ಜನಿಸುವೆನು. ಶಾಂಭವಿ, ಅವನೇ ನೀನು ಕೇಳಿದ ಆ ಮಹಾತ್ಮನು. ಅಯ್ಯೋ ಪಾಪ ಪಾಪ ಪಾಪ, ಆ ಮಹಾತ್ಮನು ನನ್ನ ಮಾಯಾಜಾಲ ಮೋಹಿನಿಗೆ ಸಿಲುಕಿದರೆ ಅವನು ಮಹಾತ್ಮತೆಯು ಎಲ್ಲವೂ ತಿಳಿಯುವುದು ಸ್ವಾಮಿ. ಮಂಗಳ, ಸಪ್ತ ಸಮುದ್ರವನ್ನು ಒಕ್ಕಿರುವ ದಾವಾಗ್ನಿಯು ತುಂತುರು ತುಷಾರುಗಳಿಂದ ನೆನೆಯಲಾರದು. ಕೇಳು, ಈ ಪೃಥ್ವಿಯಲ್ಲಿರುವ ಆ ನವಶಕ್ತಿಗಳು ಆ ರಜತಾದ್ರಿಯ ಅಂತಃಪುರವನ್ನು ಸೇರಿದರು. ನಭದಲ್ಲಿ ಒಳೆಯುತ್ತಿರುವ ಸೂರ್ಯಚಂದ್ರ ಗ್ರಹ ಸಿತಾರೆಗಳು ಧರೆಗಿಳಿದು ಕೂಗಿದರು. ಬ್ರಹ್ಮ ಮಾನಸ ಪುತ್ರರು ಅಷ್ಟಾವರಣ ವಿಶಿಷ್ಟ ಸಂಪನ್ನನಾದ ಹಲ್ಲಮ ಲಿಂಗನು ನಿನ್ನ ಶಕ್ತಿ ಮಾಯೆಗೆ ತಲೆ ತಗ್ಗಿಸನು. ಇದು ದಿಡವೇ ಶಂಕರ? ದಿಡ ನಂದೀಶ, ಗೌರಿಯ ಮಾತುಗಳನ್ನು ಕೇಳಿದ್ಯಾ? ದೇವ ಪರಮಾತ್ಮ, ದೇವಿಯು ಕಾಮ್ಯ ಕರ್ಮಕ್ಕೆ ಅಧಿದೇವತೆ. ವಸ್ತುತಃ ನಿರಾಕಾರನಾದ ನೀನು ಭಕ್ತ ದೀನತೆಯಿಂದ ಈ ಪ್ರಪಂಚದಲ್ಲಿ ಪ್ರಜ್ವಲಿಸುತ್ತಿರೋ ಪರಮಾತ್ಮ, ಪ್ರಜ್ವಲಿಸುತ್ತೇವೆ. ಮಹಾದೇವ ಮಹಾದೇವ, ಹೇ ಶಂಕರ ನಾಗಾಭರಣ ಶೃಂಗಾರ ಶೃಂಗಾರ ಶ್ರೀಯರ ಮಹಾದೇವ ಮಹಾದೇವ, ಜಯ ಗೌರಿ ಶಂಕರನೇ ಮಹಾದೇವ, ಜಯ ಗೌರಿ ಶಂಕರನೇ ಕೈಲಾಸವಾಸ ಜಗದೀಶ ನಮೋ ಮಹಾದೇವ, ಕೈಲಾಸವಾಸ ಜಗದೀಶ ನಮೋ ಜಗದಾದಿ ದೈವ ಶಿವ ನಮೋ ಜಯ ಗೌರಿ ಶಂಕರ ನಮೋ ಮಹಾದೇವ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಮಹಾದೇವ, ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಜಗತ್ಬ್ರಹ್ಮಾಂಡ ಗದಿಪ ಮಹಾದೇವ, ಜಗದ್ಬ್ರಹ್ಮಾಂಡ ಗದಿಪ ಕರುಣಾಳು ವರದಾತ ಪರಮೇಶ್ವರ ಮಹಾದೇವ, ಕರುಣಾಳು ವರದಾತ ಪರಮೇಶ್ವರ ಜಯ ಗೌರಿ ಶಂಕರ ನಮೋ ನಮೋ ಕೈಲಾಸವಾಸ ಜಗದೀಶ ನಮೋ ಜಗದಾದಿ ದೈವ ಶಿವ ನಮೋ ನಮೋ ಜಯ ಗೌರಿ ಶಂಕರ ನಮೋ ನಮೋ ಮಹಾದೇವ. ಶಂಕರ ಶಂಕರ ಶಿವ ಶಿವ ಶಂಕರ ಕಾಯೋ ಕರುಣಾಸಾಗರ, ಶಂಕರ ಶಂಕರ ಶಿವ ಶಿವ ಶಂಕರ ಕರುಣಾ ಕಾಯೋ ಸಾಗರ, ಶಂಕರ ಶಿವ ಶಂಕರ ಶಂಕರ ಅಭಯಂಕರ ಗಂಗಾಧರ ಜಯ ಗೌರಿ ಶಂಕರ ನಮೋ ನಮೋ ಕೈಲಾಸವಾಸ ಜಗದೀಶ ನಮೋ ಜಗದಾದಿ ದೈವ ಶಿವ ನಮೋ ಜಯ ಗೌರಿ ಶಂಕರ ನಮೋ ಪರಮಾತ್ಮನಿಗೆ ನಮಸ್ಕರಿಸುವುದು. ನಾರದ ಬ್ರಹ್ಮ, ನಿನಗೆ ಮಂಗಳವಾಗಲಿ. ಲೋಕ ಸಂಚಾರಿಯಾದ ನೀನು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಭೂಲೋಕದಲ್ಲಿ ನಮ್ಮ ಶರಣರೆಲ್ಲರೂ ಕ್ಷೇಮದಿಂದಿರುವರೇ ಅಥವಾ ಅವರಿಗೇನಾದರೂ ನ್ಯೂನ್ಯತೆಗಳುಂಟೆ?
ದೇವೋತ್ತಮ, ಶಿವಭಕ್ತಿ ಎಂಬ ವಜ್ರ ಪಂಜರವು ಆ ನಿನ್ನ ಭಕ್ತ ಜನರನ್ನು ರಕ್ಷಿಸುವಾಗ ಮಾಯ ಮೋಹಗಳೆಂಬ ಗಿಡುಗ ತಿತ್ತಿರ ಪಕ್ಷಿಗಳು ಮಾಡುವುದೇನು ಪ್ರಭು? ನಂದೀಶ, ಗೌರಿಯ ಉದಾಸೀನತೆಯಿಂದ ಉಂಟಾದ ಮನಂಕ್ಲೇಶವು ಇಂದು ಭಕ್ತ ನಾರದನಿಂದ ಶಾಂತವಾಯಿತು. ದೇವ, ಈ ನಾರದರು ಮೋಕ್ಷಗಳಲ್ಲವೇ, ಈ ಗೌರಿ ಆದಿಮಾಯಿ ನಿರೀಕ್ಷೆಯಿಂದ ಪ್ರಾಪ್ತಳಾಗಿ ನಿಮ್ಮನ್ನ ಉರಿಸಿರುವುದು. ಇಲ್ಲದಿದ್ದರೆ ಇವಳ ಸಂಘ ನಿಮಗೆಲ್ಲಿರುವುದು ಪರಮಾತ್ಮ, ನಿಮಗೆಲ್ಲಿರುವುದು. ಭಕ್ತನಂದೀಶ, ನಿನ್ನ ಮಾತುಗಳು ಶ್ಲಾಘನೀಯವಾಗಿರುವುದು. ಶಿವಭಕ್ತಿಯಿಂದಲ್ಲದೆ ಪರಮಾತ್ಮನನ್ನು ಯಾರು ಮೆಚ್ಚಿಸಲಾರರು? ಯಾವ ಪರಮಾತ್ಮನು 4 ವೇದಗಳೆಂದು ಆಚರಿಸಿಕೊಂಡಿರುತ್ತಾನೋ ಆ ಪರಮಾತ್ಮನೇ ಈತನು. ನಂದಿ ನಾರದರೆ, ಮೋಹಿನಿ ಹಾಗೂ ನನ್ನ ಮಾಯೆಯಿಂದ ಉಂಟಾದ ಈ ಪ್ರಪಂಚಕ್ಕೆ ಸ್ತ್ರೀ ಪುರುಷರೇ ಕಾರಣರಾಗಿರುವರು. ಹಾಗಿರುವಲ್ಲಿ ಸ್ತ್ರೀಯಳು ನೀಚಳು, ಪುರುಷಮನು ಉತ್ತಮನೆಂಬ ನಿಯಮವೇನಾದರೂ ಇರುವುದೇನೋ? ನಾರದ ಬ್ರಹ್ಮ, ಬಿಡು, ಇವಳಲ್ಲಿ ಮಾತೇನು? ಭುವಿಯಲ್ಲಿ ನಮ್ಮ ಶರಣರ ಧರ್ಮಕ್ಕೆ ಯಾವ ಅಡ್ಡಿಯಿಲ್ಲವಷ್ಟೇ. ದೇವೋತ್ತಮ, ಕಲಿಪುರುಷನ ಪ್ರಭಾವವು ಲೋಕದಲ್ಲಿ ವ್ಯಗ್ಗರಿಸಿ ತಾವೇ ದೊಡ್ಡವರೆಂದು ಮೆರೆದಾಡುತ್ತಿರುವರು. ನಿನ್ನ ಭಕ್ತ ಜನರನ್ನು ಸಂಕಷ್ಟಕ್ಕೆ ಈಡು ಮಾಡಿ ವೀರಶೈವ ಎಂಬ ಮಯೂರವು ಆ ನಿನ್ನ ತನಿಮಳೆಯನ್ನು ಬಯಸುತ್ತಿದೆ ಪ್ರಭು. ಆ ವಿಚಾರವನ್ನು ಹೇಳುವುದಕ್ಕೋಸ್ಕರವಾಗಿಯೇ ನಾನಿಲ್ಲಿಗೆ ಬಂದಿರುವೆ. ಕೇಳಿದಿರಾ ಸ್ವಾಮಿ? ಕಲಿಯ ಮಾಯೆಯೇ ಇಂತಾದ ಮೇಲೆ ನನ್ನ ಮಾಯೆಯಂತೋ. ಛೇ ಕಾತ್ಯಾಯಿನಿ, ನಿನ್ನ ದುರ್ಬಲ ವಾಕ್ಯಗಳನ್ನು ನಿಲ್ಲಿಸು. ಎಲ್ಲಿ ಆ ನಿನ್ನ ಶಕ್ತಿ ಮಾಯನ್ನು ತೋರಿಸು, ಅದನ್ನೀಗಲೇ ಛೇದಿಸುವೆನು. ಯಾಗೆ ಆಗಲಿ, ನಾನೀಗಲೇ ಕರೆಸುವೆನು. ಮಾಯಾ, ಮಾಯಾ! ದೇವಿ, ನಮಸ್ಕರಿಸುವೆನು. ಮಾಯಾ, ನೀನೀಗಲೇ ಭೂಲೋಕಕ್ಕೆ ಹೋಗಿ ಆ ಅಲ್ಲಮನನ್ನು ಜಯಿಸಿ ಬಾ. ಹಾಗೇ ಆಗಲಿ. ನಂದೀಶ, ಶಿವಭಕ್ತಿಯನ್ನು ತೋರಿಸಲು ಇದೇ ನಿನಗೆ ಸರಿಯಾದ ಸಕಾಲ. ನೀನು ಭೂಲೋಕಕ್ಕೆ ಹೋಗಿ ಪಾಷಾಂಡಗಳನ್ನು ಜಯಿಸಿ ಅನೇಕ ಅದ್ಭುತ ಪವಾಡಗಳಿಂದ ಮೆರೆದು ಶ್ರೀ ವೀರಶೈವ ಧರ್ಮೋದ್ಧಾರಕ ಶ್ರೀ ಬಸವರಾಜ ರಾಜೇಶ್ವರನೆಂಬ ಸುಪ್ರಸಿದ್ಧ ನಾಮದಿಂದ ಮೆರೆದು ವಿಖ್ಯಾತನಾಗು. ದೇವ, ಎಂತಹ ಕಾರ್ಯವನ್ನು ನನಗೆ ನಿರ್ಮಿಸಿದೆ. ನಿನ್ನ ಚರಣಾರವಿಂದದಿಂದ ಲಿಪ್ತವಾದ ಈ ಇಂದ್ರಿಯಗಳು ಕರ್ಮ ಭೂಮಿಯನ್ನು ನೋಡುವುದೆಂದರೇನು? ಮಾನವರು ಅನರ್ಥ ಪಾರಾಯಣರು, ಶಕ್ತಿಹೀನರು, ಭಕ್ತಿಹೀನರು ಮತ್ತು ವಿಕಾರಿಗಳು ಅವರುಗಳ ಮುಖ ದರ್ಶನವನ್ನು ಮಾಡುವುದೆಂತು ದೇವ? ನಂದೀಶ, ಭಕ್ತ ಶಿಖಾಮಣಿಯಾದ ನೀನು ಏಕೆ ಯೋಚಿಸುತ್ತಿರುವೆ? ನಿನ್ನ ನಾಮವೇ ಶಿವನಾಮ. ನೀನಿರುವ ಭೂಮಿ ಶಿವಭೂಮಿ. ನಿನ್ನ ದರ್ಶನ ಮಾತ್ರದಿಂದಲೇ ಮಾನವ ಜೀವಕೋಟಿಗಳು ಕರ್ಮರಹಿತರಾಗಿ ಭೂಲೋಕವೇ ಕೈಲಾಸವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಈ ಪ್ರಮದ ರುದ್ರ ಗಣಾಧೀಶ್ವರರನ್ನು ನಿನ್ನ ಸಹಾಯಕ್ಕೆ ಕಳಿಸಿಕೊಡುವೆನು. ಹೋಗಿ ಬಾ ನಂದೀಶ. ದೇವ, ಈ ಭಕ್ತನ ಭಿನ್ನಹವೊಂದನ್ನು ನೆರವೇರಿಸಿಕೊಡಬೇಕೆಂದು ಬೇಡಿಕೊಳ್ಳುವೆನು. ಅದು ಏನು? ದೇವ, ನಾನು ಭುವಿಯಲ್ಲಿ ಸಂಚರಿಸುವಾಗ ನನ್ನ ಅರ್ಘ್ಯವನ್ನು ನೀನು ಬಂದು ಪ್ರತ್ಯಕ್ಷವಾಗಿ ಬಂದು ತೆಗೆದುಕೊಳ್ಳಬೇಕೆಂದು ಬೇಡಿಕೊಳ್ಳುವೆನು. ಹಾಗಲಿ ಹಾಗಲಿ, ಸಂತೋಷ ನಂದೀಶ. ಗೌರಿಯ ದುಶ್ಚರಿತೆಯ ಮಾಯ ಗರ್ಭಭಂಗಕ್ಕೋಸ್ಕರ ಈಗಲೇ ಕಲಿಯುಗದ ಭೂಮಿಯಲ್ಲಿ ಹಲ್ಲಮ ನಿರಂಜನ ಜಂಗಮನೆಂಬ ಅಭಿಧಾನದಲ್ಲಿ ಅವತರಿಸುವೆನು. ನಂದೀಶ, ನನ್ನ ಕಾರ್ಯವನ್ನು ಮುಗಿಸಿ ನಿನ್ನಲ್ಲಿಯೂ ಬಂದು ನಿನ್ನಿಷ್ಟರ್ಥವನ್ನು ಪ್ರತಿಕರಿಸುವೆನು. ಹೋಗಿ ಬಾ ನಂದೀಶ. ಮಹದಾಜ್ಞೆ. ಶಂಕರ ಗೌರೀಶ, ಶಿವನೇ ಶಂಕರ ಗೌರೀಶ, ದೇವಾ ಬೇಗ ಸಲ್ಲಗೆ ಕೈಲಾಸವಾಸ ಈಶ. ದೇವಾ, ಶಿವನೇ ಶಂಕರ ಗೌರೀಶ, ಶಿವನೇ ಶಂಕರ ಗೌರೀಶ, ದೇವಾ ಬೇಗ
ತನು ಮನದನ ನಿನಗರ್ಪಿತೆನಯ್ಯ ಗಣಕರ ಮೋಕ್ಷವ ನೀಡಯ್ಯ ಅನುದಿನ ನಿಮ್ಮನು ನೆನೆಯುವೆ ಮನದೇ ದೇವಾ ಅನುದಿನ ನಿಮ್ಮನು ನೆನೆಯುವೆ ಮನದಿ ಬೇಡುವೆ ನೀಡಲು ಮೋಕ್ಷ ಪಾದೇಗ ಕೈಲಗೆ ಕೈಲಾಸವಾಸ ಶಿವನೇ ಶಂಕರ ಗೌರೇಶ ಶಿವನೇ ಶಂಕರ ಗೌರೇಶ ಬೇಗ ಕೈಲಗೆ ಕೈಲಾಸವಾಸ ನುಡಿ ಮನವೇ ಶಿವನ ನಾಮಾವಳಿ ಇದುವೇ ಪರಮ ತತ್ವದ ಸಾರವು ನುಡಿ ಮನವೇ ಶಿವನ ನಾಮಾವಳಿ ಇದುವೇ ಪರಮ ತತ್ವದ ಸಾರವು ನುಡಿ ಮನವೇ ಶಿವನ ಓಂ ನಮಃ ಶಿವಾಯ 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 ಮಹಾದೇವ ದೇವನ ರೂಪು ಕಣ್ಣಳು ತುಂಬಿ ಆ ಮಹಾದೇವ ಮಹಾದೇವ ದೇವನ ರೂಪು ಕಣ್ಣಳು ತುಂಬಿ ಜೀವನವೆಂಬುದು ಚಿನ್ಮಯವಾಗಿ ಭವಸಾಗರವ ದಾಂಡಿಸಿ ಕಾಯುವ ಮಹಾದೇವ ಭವಸಾಗರವ ದಾಂಡಿಸಿ ಕಾಯುವ ಭವ ಭಯ ಹರಣ ನೆನೆ ಮನವೇ ಮಹಾದೇವ ಭವ ಭಯ ಹರಣ ನೆನೆ ಮನವೇ ನುಡಿ ಮನವೇ ಶಿವನ ನಾಮಾವಳಿ ಇದುವೇ ಪರಮ ತತ್ವದ ಸಾರವು ನುಡಿ ಮನವೇ ಶಿವನ ಓಂ ನಮಃ ಶಿವಾಯ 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 ಚಂದ್ರಶೇಖರ ಸಲಹೋ ಎನ್ನುತ್ತ ಮಹಾದೇವ ಚಂದ್ರಶೇಖರ ಸಲವೋ ಎನ್ನುತ್ತ ವಂದಿಸಿ ಬೇಡನು ಹೋಗುತ್ತ ಬರುವ ಭವಸಾಗರವ ದಾಂಡಿಸಿ ನೋಡುತ್ತ ಮಹಾದೇವ ಭವಸಾಗರವ ದಾಂಡಿಸಿ ಕಾಯುವ ಮರಳಿ ಮರಳಿ ಬಾರದು ಎನ್ನುತ್ತ ಮಹಾದೇವ ಮರಳಿ ಮರಳಿ ಬಾರದು ಎನ್ನುತ್ತ ನುಡಿ ಮನವೇ ಶಿವನ ನಾಮಾವಳಿ ಇದುವೇ ಪರಮ ತತ್ವದ ಸಾರವು ನುಡಿ ಮನವೇ ಶಿವನ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ
ಶಿವಾಯ ಓಂ ನಮಃ ಶಿವಾಯ. ಪರಮಾತ್ಮನು ಕರ್ಮಬಂಧಿತನ್ನು ಪರಿಹರಿಸುಗ. ಕೃತಯುಗದಲ್ಲಿ ಭಕ್ತಿ ಕಾರಣ ಸ್ಥೂಲ ಗಣೇಶ್ವರನಾಗಿಯೂ ಶೂನ್ಯ ಗಣೇಶನಾಗಿಯೂ ಅನಿಮಿಷನೆಂಬ ಗಣೇಶನಾಗಿಯೂ ಕಲಿಯುಗದಲ್ಲಿ ಹಲ್ಲಮ ಜಂಗಮನಾಗಿಯೂ ಜನಿಸಿ ಅಭಿವೃದ್ಧಿಯನ್ನು ಇತ್ತರು. ಮತ್ತೊಂದು ಕಡೆ ಬಸವಾದಿ ಪ್ರಮುಖರುಗಳು ಪಾಷಂಡಿಗಳನ್ನು ಜಯಿಸಿ ಆನಂದದಿಂದ ಮೆರೆಯುತ್ತಿರುವರು. ಗೌರಿಯು ರಜತಾದ್ರಿಯಲ್ಲಿ ಹಲ್ಲಮ್ಮನನ್ನು ಜಯಿಸುತ್ತೇನೆಂದು ತನ್ನ ತಾಮಸ ಕಳೆಯನ್ನು ಧರೆಗೆ ತಳಿಸಿ ಅದು ಮಾಯ ಎಂಬ ಮಮಕಾರ ಎಂಬ ಅಭಿವೃದ್ಧಿಯನ್ನು ಎತ್ತಿರುಳು. ಶಿವ ಶಿವ, ನಿನ್ನ ಹಿಡಿತಕ್ಕೆ ಸಿಕ್ಕಿದ ಪಾಷಂಡಿಗಳು ಹಾಳಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಚಂದ್ರಶೇಖರ ಸಲವೋ ಎನ್ನುತ್ತ ಮಹಾದೇವ ಚಂದ್ರಶೇಖರ ಸಲವೋ ಎನ್ನುತ್ತ ವಂದಿಸಿ ಬೇಡ್ವೆನು ಹೋಗುತ್ತ ಬರುವ ಭವಸಾಗರವ ದಾಂಡಿಸಿ ಕಾಯುವ ಮಹಾದೇವ. ಭವಸಾಗರವ ದಾಂಡಿಸಿ ಕಾಯುವ ಮರಳಿ ಮರಳಿ ಬಾರದು ಎನ್ನುತ್ತ ಮರಳಿ ಮರಳಿ ಬಾರದು ಎನ್ನುತ್ತ ನುಡಿ ಮನವೇ ಶಿವನ ನಾಮಾವಳಿ ಇದುವೇ ಪರಮ ತತ್ವದ ಸಾರವು ನುಡಿ ಮನವೇ ಶಿವನ